ಸಕ್ಕರೆ ಮೊಗವಾರ್ತೆಗೆ ಸ್ವಾಗತ. ನಾನು ಭೂಮಿಕಾ ಗಾಂಧಿ. ಈ ಹೊತ್ತಿನ ಅಪ್ಡೇಟ್ಸ್. ಭಕ್ತಿ ಭಾವೈಕ್ಯತೆಯ ಸಂಗಮ, ಸಾಂಸ್ಕೃತಿಕ ಚಟುವಟಿಕೆಗಳ ಸಂಭ್ರಮದ ತುಮಕೂರು ದಸರಾ ಮಹೋತ್ಸವ ತುಮಕೂರಿನಲ್ಲಿ ವೈಭವದಿಂದ ಆರಂಭವಾಗಲಿದೆ. ಇಲ್ಲಿದೆ ಈ ವರದಿ. ತುಮಕೂರು ದಸರಾ ಸಮಿತಿಯ 32ನೇ ದಸರಾ ಉತ್ಸವ ಸಾಂಪ್ರದಾಯಿಕ ಸಂಭ್ರಮ ಚಾಲನೆಯಾಗಲಿದೆ. ಸರ್ಕಾರಿ ಕಾಲೇಜು ಮೈದಾನದ ಬೃಹತ್ ಸಭಾಂಗಣದಲ್ಲಿ ಇದೇ 4ರಂದು ಬೆಳಗ್ಗೆ 11 ಗಂಟೆಗೆ ಕಿರುತೆರೆ ಕಲಾವಿದ ನಾಗರಾಜ್ ಮೂರ್ತಿ ಜಾನಪದ ಗಾಯನ, ಸಂಜೆ 6 ಗಂಟೆಗೆ ಚಿತ್ರನಟ ಅರ್ಜುನ್ ಯೋಗಿ ತಂಡದಿಂದ ಸಾಂಸ್ಕೃತಿಕ ದಸರಾ ಉತ್ಸವ ಶುರುವಾಗಲಿದೆ ಎಂದು ಸಮಿತಿ ಕಾರ್ಯಾಧ್ಯಕ್ಷ ಎಸ್ಪಿ ಚಿದಾನಂದ್ ಹೇಳಿದರು. ದಿನಾಂಕ 3/10/2022 ಯೋಗ ದಸರಾ ಈ ವರ್ಷ ಪ್ರಾರಂಭವಾಗ್ತಾ ಇದೆ. ಯೋಗ ದಸರಾ ಇದು ಎಲ್ಲರ ಆಶಯಂತೆ ಇದು ಕೂಡ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಸಮಯ 4 ಗಂಟೆಗೆ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಮ್ಮ ಒಂದು ಏನು ಈ ಅಲಂಕಾರಿಕ ನಮ್ಮ ಒಂದು ಪೆಂಡಾಲ್ನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 4ನೇ ತಾರೀಕು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ನಾಗರಾಜ್ ತಂಡದವರಿಂದ ವಿಶೇಷವಾದಂತಹ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮತ್ತು 5ನೇ ತಾರೀಕು ವಿನಯ್ ಗುರುಜಿ ಅವಧೂತರಿಂದ ಆಶೀರ್ವಚನ ಇರುತ್ತೆ. ಮತ್ತು ವಿಶೇಷವಾಗಿ ಎಲ್ಲ ತುಮಕೂರಿನ ಸುಮಾರು ಒಂದು 60-70 ದೇವತೆಗಳ ಉತ್ಸವ ಮೂರ್ತಿಗಳು ಬರ್ತಾ ಇದ್ದಾವೆ. ಆ ಒಂದು ಬನ್ನಿ ಕಡಿಯುವ ಶಾಸ್ತ್ರೋಕ್ತವಾಗಿ ಮಾನ್ಯ ತಹಶೀಲ್ದಾರ್ ಮೋಹನ್ಜಿಯವರು ಬಂದು ಬನ್ನಿ ಕಡಿಯುವ ಕಾರ್ಯಕ್ರಮವನ್ನು ಸಮಿತಿಯ ಕೋರಿ ಮಂಜುನಾಥ್ ಮಾತನಾಡಿ, 5ರಂದು ಬೆಳಿಗ್ಗೆ 11 ಗಂಟೆಗೆ ಜಾನಪದ ರಂಗೋಲಿ ನೃತ್ಯ ಸ್ಪರ್ಧೆ ಏರ್ಪಾಟಾಗಿದೆ. ಸಂಜೆ 5 ಗಂಟೆಗೆ ಸಾಮೂಹಿಕ ಶಮಿ ಪೂಜೆ ವ್ಯವಸ್ಥೆಯಾಗಿದೆ. 5:30ಕ್ಕೆ ವಿನಯ್ ಗುರುಜಿ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ ವಿಜಯದಶಮಿ ಮೆರವಣಿಗೆಯಲ್ಲಿ ನಗರದ ವಿವಿಧ ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ತರಲಾಗುವುದು. ಜಾನಪದ ಕಲಾ ತಂಡಗಳ ಆಕರ್ಷಕ ಪ್ರದರ್ಶನದೊಂದಿಗೆ ವೈಭವದ ಮೆರವಣಿಗೆ ನಡೆಯಲಿದೆ ಎಂದರು. ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ದಿವ್ಯ ಕೃಪೆಯಿಂದ ಸ್ಥಾಪಿತವಾಗಿರತಕ್ಕಂಥದ್ದು ಶ್ರೀ ದಸರಾ ಸಮಿತಿ ಮತ್ತು ಶ್ರೀ ಸಿದ್ಧಿವಿನಾಯಕ ದೇವಮಂಡಳಿ. ಈಗಾಗಲೇ ವಿಶೇಷವಾಗಿ ಪ್ರಚಾರ ಆಗಿರೋ ಪ್ರಯುಕ್ತ ಈ 72ನೇ ಇಸ್ವಿಯ ದಸರಾ ಮಹೋತ್ಸವ ಹಾಗೂ ಸಿದ್ಧವಿನಾಯಕ ಸ್ವಾಮಿಯ ಜಂಟಿ ಒಂದು ಕಾರ್ಯಕ್ರಮ ಉತ್ಸವದ ಕಾರ್ಯಕ್ರಮ ಏರ್ಪಾಟಾಗಿದೆ. ಇದು ರಾತ್ರಿಯೆಲ್ಲ ಕೂಡ ವಿಶೇಷವಾಗಿ ನಡೀತದೆ. ಇದರಲ್ಲಿ ಅನೇಕ ಜಾನಪದ ಕಲಾವಿದರು ವಾದ್ಯಗಾರರು ಒಳಗೊಂಡಂತಹ ಬಹಳ ವಿಜೃಂಭಣೆಯಿಂದ ಉತ್ಸವ ನಡೆಯಲು ಏರ್ಪಾಟಾಗಿದೆ. ಈ ಉತ್ಸವದಲ್ಲಿ ತುಮಕೂರು ನಗರದ ಹಾಗೂ ಆಜುಬಾಜು ಗ್ರಾಮದ ಸುಮಾರು 60-70 ದೇವರುಗಳು ಮತ್ತು ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ಎರಡರ ಕೂಡಿ ಒಂದು ಉತ್ಸವದ ಏರ್ಪಾಟಾಗಿರ್ತಕ್ಕಂಥದ್ದು ಬಹಳ ವಿಶೇಷತೆಯನ್ನು ಮಾಡಿದೆ. ಈ ವರ್ಷ ವಿಶೇಷ ಏನಂತಂದರೆ ತುಮಕೂರು ನಗರದಲ್ಲಿ ಸುಮಾರು ಒಂದು 22 ಕಿಲೋಮೀಟ್ರ್ಗಳಷ್ಟು ವಿದ್ಯುತ್ ದೀಪಾಲಂಕೃತ ಮಾಡಿ ಎಲ್ಲರ ಒಂದು ಮನೆ ಸೋರೆಗೊಂಡಿದೆ. ಈ ಉತ್ಸವದಲ್ಲಿ ರಾತ್ರಿಯಿಂದ ಹಿಡಿದು 8 ಗಂಟೆಗೆ ಪ್ರಾರಂಭವಾಗ್ತಕ್ಕಂಥ ಉತ್ಸವ ಪರಮಪೂಜ್ಯ ಡಾಕ್ಟರ್ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ದಿವ್ಯ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಂಥ ಈ ಉತ್ಸವ ರಾತ್ರಿಯೆಲ್ಲ ಕೊನೆಗೊಂಡು ಬೆಳಗಿನ ಜಾವದಲ್ಲಿ ಶ್ರೀ ಸಿದ್ಧಿವಿನಾಯಕ ಸ್ವಾಮಿಯ ತೆಪ್ಪೋತ್ಸವವನ್ನು ತುಮಕೂರು ಅಮಾನಿಕೆರೆಯಲ್ಲಿ ಮಾಡಿ ತೆಪ್ಪೋತ್ಸವ ಮಾಡಿ ನಂತರ ವಿಸರ್ಜನೆ ಮಾಡತಕ್ಕಂಥ ವ್ಯವಸ್ಥೆಯಾಗಿದೆ ಅಂತ ಹೇಳ್ತೇನೆ. ಮೆರವಣಿಗೆ ಜೊತೆಗೆ ಈ ಬಾರಿ ಸಿದ್ಧಿವಿನಾಯಕ ಮೂರ್ತಿ ಉತ್ಸವ ಮಾರನೇ ದಿನ ಬೆಳಗ್ಗೆ ಅಮಾನಿಕೆರೆಯಲ್ಲಿ ತೆಪ್ಪೋತ್ಸವ ಮಾಡಲಾಗುತ್ತಿದೆ. ದಸರಾ ಅಂಗವಾಗಿ ನಗರದಾದ್ಯಂತ 22 ಕಿಲೋಮೀಟರ್ ಉದ್ದಗಲದ ವಿದ್ಯುತ್ ದೀಪದ ಅಲಂಕಾರ ಮಾಡಲಾಗಿದೆ. ಮಣಿರಾಜು, ಅಮೋಕ್ ಟಿವಿ, ತುಮಕೂರು. ರಾಹುಲ್ ಗಾಂಧಿ ಭಾರತ ಜೋಡಿಸಲು ಬಂದಿಲ್ಲ, ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ರನ್ನ ಜೋಡಿಸಲು ಬಂದಿದ್ದಾರೆ. ರಾಹುಲ್ ಗಾಂಧಿ ಬಂದು ಹೋದ ಕಡೆ ಬಿಜೆಪಿ ಗೆಲ್ಲುತ್ತದೆ ಎಂದು ನಗರಾಭಿವೃದ್ಧಿ ಸಚಿವ ಭೈರತಿ ಬಸವರಾಜ್ ತುಮಕೂರಿನಲ್ಲಿ ವ್ಯಂಗ್ಯವಾಡಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಭೈರತಿ ಬಸವರಾಜು, ಸರ್ಕಾರದ ವಿರುದ್ಧ ಪರ್ಸೆಂಟೇಜ್ ಆರೋಪ ಮಾಡುತ್ತಿರುವ ಕೆಂಪಣ್ಣ ಗುತ್ತಿಗೆದಾರನೇ ಅಲ್ಲ, ಅವರಲ್ಲಿ ಗುತ್ತಿಗೆ ಲೈಸೆನ್ಸ್ ಕೂಡ ಇಲ್ಲ, ಕಾಂಗ್ರೆಸ್ನವರು ಅವರಿಂದ ಹೇಳುತ್ತಿದ್ದಾರೆ ಎಂದು ಟೀಕಿಸಿದರು. ಭಾರತ್ ಜೋಡೋ ಯಾತ್ರೆಗೆ ಬಂದಿರುವ ರಾಹುಲ್ ಗಾಂಧಿ ಸರ್ಕಾರದ ವಿರುದ್ಧ ಪರ್ಸೆಂಟೇಜ್ ಆರೋಪ ಮಾಡುತ್ತಿರುವುದು ಸಮಂಜಸವಲ್ಲ, ಅಧಿಕಾರದ ದಾಹದಿಂದ ಕಾಂಗ್ರೆಸ್ನವರು ವಿವಾದ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆಪಾದಿಸಿದರು. ಗುಲ್ಬರ್ಗದಲ್ಲಿ ಒಂದು ಐತಿಹಾಸಿಕ ಹಿಂದುಳಿದ ವರ್ಗಗಳ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪೂರ್ವಭಾವಿಯಾಗಿ ಇವತ್ತು ತುಮಕೂರು ನಗರದಲ್ಲಿ ನಮ್ಮ ಏನು OBC ಮುಖಂಡರ ಜೊತೆ ಚರ್ಚೆ ಮಾಡಿ
ಇಲ್ಲಿನ ಸಾಧಕ ಭಾಗದ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತಾ ಇದ್ವಿ. ಅದಾಗಿ ಮುಗಿಸ್ಕೊಂಡು ಮಧುಗಿರಿಗೆ ಕೂಡ ಹೋಗೋನಿದ್ದೇನೆ. ಮೊನ್ನೆ ನಾವು ಚಿತ್ರದುರ್ಗ ದಾವಣಗೆರೆಯಲ್ಲಿ ಮುಗಿಸಿ ನಿನ್ನೆ ಹಾವೇರಿ ಗದಗು ಮತ್ತು ಹುಬ್ಳಿ ಧಾರವಾಡನ್ನು ಮುಗಿಸಿ ಬಂದಿದ್ದೇವೆ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸುವಂಥ ನಿರೀಕ್ಷೆ, ನಮ್ಮ ಕಾರ್ಯಕರ್ತರನ್ನು ನಮ್ಮ ಮುಖಂಡರನ್ನು ಸೇರಿಸುವಂಥ ನಿರೀಕ್ಷೆಯನ್ನು ನಾವು ಹೊಂದಿದ್ದೇವೆ. ಹಾಗಾಗಿ ನನಗೆ ಈ 5 ಜಿಲ್ಲೆಗಳ 6 ಜಿಲ್ಲೆಗಳ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಅದರ ಪೂರ್ವಭಾವಿ ಸಭೆಗಳನ್ನು ಇವತ್ತು ನಾವು ತೆಗೆದುಕೊಂಡು ಸಮರ್ಥವಾಗಿ ನಮ್ಮ ಪಕ್ಷವನ್ನು ಸಂಘಟನೆ ಅಂತ ತೆಗೆದುಕೊಳ್ಳುವಂತಹ ಕೆಲಸವನ್ನು ನಾವು. ನಂತರ ಸಚಿವ ಬೈರತಿ ಬಸವರಾಜ್ ನೇತೃತ್ವದಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಜಿಲ್ಲೆಯ ಹಿಂದುಳಿದ ವರ್ಗಗಳ ಮುಖಂಡರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕರ ರವಿಶಂಕರ್, ಸಂಸದ ಜಿಎಸ್ ಬಸವರಾಜು, ಶಾಸಕ ಜ್ಯೋತಿ ಗಣೇಶ್, ಮಾಜಿ ಎಂಎಲ್ಸಿಗಳಾದ ಡಿ ಹುಲಿನಾಯ್ಕರ್, ಎಂಡಿ ಲಕ್ಷ್ಮೀನಾರಾಯಣ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಂಜನ್ ಜೊತೆ ಮಣಿರಾಜು, ಅಮೋಕ್ ಟಿವಿ, ತುಮಕೂರು. ತುಮಕೂರಿನ 26ನೇ ವಾರ್ಡ್ನಲ್ಲಿರುವ ಚಂದ್ರಶೇಖರ್ ಆಜಾದಿ ಉದ್ಯಾನವನದಲ್ಲಿ ವಾರ್ಡ್ನ ಮಹಿಳೆಯರು ಸೇರಿ ನವರಾತ್ರಿ ಉತ್ಸವದ ಪ್ರಯುಕ್ತ ಲಲಿತ ಸಹಸ್ರನಾಮ ಪಾರಾಯಣ ನೆರವೇರಿಸುತ್ತಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ, ನೋಡಿ. ಇದೇ ವೇಳೆ 26ನೇ ವಾರ್ಡಿನ ರಾಧಾ ನಾಗರಾಜ್ ಮಾತನಾಡಿ, ಕೊರೋನಾ ಹಿನ್ನೆಲೆ ನಾವುಗಳು ದೇವರ ಭಕ್ತಿಯಿಂದ ದೂರವಾಗಿದ್ದೇವೆ. ನವದುರ್ಗಿಯರನ್ನು ಪೂಜೆಯನ್ನು ಮಾಡುವ ಸಲುವಾಗಿ ನಾವು ಪ್ರತಿದಿನ ಸಂಜೆ 5ರಿಂದ 6 ಗಂಟೆಯವರೆಗೆ ನೆರವೇರಿಸುತ್ತಿದ್ದೇವೆ. ಇಂದು 8ನೇ ದಿನವಾಗಿದೆ. ಆ ದೇವಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತೇನೆ ಎಂದರು. 26ನೇ ವಾರ್ಡ್ನಲ್ಲಿ ಚಂದ್ರಶೇಖರ್ ಆಜಾದ್ ಪಾರ್ಕ್ ಅಂತ ಇದೆ. ಅದರಲ್ಲಿ ನಾವೆಲ್ಲ ಅಶೋಕ್ ನಗರದ ಮಹಳಾ ಮಣಿಗಳೆಲ್ಲ ಸೇರಿಕೊಂಡು ಈ ನವರಾತ್ರಿ ಸಂದರ್ಭದಲ್ಲಿ ಸಂಜೆ 5 ಗಂಟೆಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೀವಿ. ನಮಗೆಲ್ಲ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂದರೆ ಇಷ್ಟು ದಿನ ಕರೋನಾ ಅದು ಇದೆ ಅಂತ ಆಚೆ ಬಂದಿರಲಿಲ್ಲ. ಇವಾಗ ನಮಗೆ ಈ ವಾತಾವರಣದಿಂದ ಆ ದೇವಿಯ ಕೃಪೆಯಿಂದ ಎಲ್ಲರಿಗೂ ಒಂದು ಸದಾವಕಾಶ ಕೊಟ್ಟಿದ್ದಾರೆ. 5 ಗಂಟೆಗೆ ಪಾರಾಯಣ ಸ್ಟಾರ್ಟ್ ಮಾಡಿ 6 ಗಂಟೆಗೆ ಮಂಗಳಾರತಿ ಮಾಡಿ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ದಿನ ಪ್ರಸಾದ ತಂದು ದೇವ್ರಿಗೆ ಅರ್ಪಣೆ ಮಾಡಿ ಇಲ್ಲಿ ಬಂದವ್ರಿಗೆಲ್ಲ ಸಹ ಅವರು ವಿತರಣೆ ಮಾಡ್ತಾ ಇದ್ದಾರೆ. ಅದು ಯಾವ ಜನ್ಮದ ಪುಣ್ಯವೋ ಅಂತ ಅನ್ನಿಸ್ತಾ ಇದೆ. ಅದು ತುಂಬ ಸಂತೋಷ ಆಗಿದೆ. ಇವತ್ತು 8ನೇ ದಿನ ದುರ್ಗಾಷ್ಟಮಿ, ಆದ್ದರಿಂದ ದುರ್ಗಾಷ್ಟಮಿ. ನನ್ನ ಹೆಸರು ಲಲಿತಾ ಮಹಾದೇವಪ್ಪ ಅಂತ. ನಾವಿಲ್ಲಿ ಕಾಲೇಜ್ ಏರಿಯಾದಲ್ಲಿ 26ನೇ ವಾರ್ಡಲ್ಲೆಲ್ಲ ಸದಸ್ಯರಾಗಿದ್ದೀವಿ. ನಾವು ಸದಾ ಒಂದು ಮೀಟಿಂಗಲ್ಲಿ ಸೇರಿಕೊಂಡಾಗ ನಮ್ಮ ಏರಿಯಾದ ಮಲ್ಲಿಕಾರ್ಜುನವ್ರಿಗೂ ನಾವು ಹೀಗೆ ಲಲಿತಾ ಸಹಸ್ರನಾಮ ಮಾಡ್ತೀವಿ ಅಂತಂದ್ವು. ಆ ತಕ್ಷಣ ಅವರು ಎಲ್ಲ ಏರ್ಪಾಡು ಮಾಡಿಕೊಟ್ರು. ನಾವು 9 ದಿವಸನೂ ನಾವು ನಿರಾಳವಾಗಿ ಎಲ್ಲರೂ ಸುಮಾರು ಒಂದು 25 ಜನ ಎಲ್ಲ ಸೇರಿ ಲಲಿತಾ ಸಹಸ್ರನಾಮ ಮಾಡ್ತಾ ಇದ್ದೀವಿ. ಇವತ್ತು ದುರ್ಗಾಷ್ಟಮಿ, ನಾಳೆ ನಾವು ಪೂರ್ತಿ ಮುಗಿಸ್ತಾ ಇದ್ದೀವಿ. ಎಲ್ಲ ಪ್ರತಿಯೊಬ್ಬರೂ ಒಂದೊಂದು ದಿವಸ ಒಂದೊಂದು ನೈವೇದ್ಯ ತಂದು ತುಂಬ ಭಕ್ತಿಯಿಂದ ಎಲ್ಲರೂ ಸೇರಿ ನಾವು ಪೂಜೆ ಮಾಡಿದ್ದು ನಮಗೊಂದು ವಿಶೇಷ ಇದು. ಇದಕ್ಕೆಲ್ಲ ನಮಗೆ ಅವ್ರ ಮಿಸ್ಸಸ್ ಹೇಮಾ ಎಲ್ಲ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು. ಎಲ್ಲ ಚೇರ್ ಹಾಕ್ಸಿ ಇಲ್ಲೆಲ್ಲ ಕ್ಲೀನ್ ಮಾಡಿಸಿ ನಮಗೆ ಭಾಳ ಚೆನ್ನಾಗಿ ನಡೆಸಿದ್ದು ನಮ್ಗೆ ಮಹಾ ತುಂಬ ತೃಪ್ತಿ ತಂದಿದೆ. ನಾವು 9 ದಿವಸ ಮಾಡಿದ್ದೀವಿ, ಇವತ್ತು 8ನೇ ದಿವಸ, ನಾಳೆ 9ನೇ ದಿವಸ ನಾವು ಪೂರ್ತಿ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಡೀತು, ಎಲ್ಲರೂ ಕೋಆಪ್ರೇಷನ್ ಮಾಡಿದ್ರು, ಎಲ್ಲ ಭಕ್ತಿಪೂರ್ವಕವಾಗಿ ನಾವು ಪೂಜೆ ನಡೆಸ್ಕೊಡ್ತಾ ಇದ್ದೀವಿ. ಇನ್ನು ಇದೇ ವೇಳೆ ಅದೇ ವಾರ್ಡಿನ ಹೇಮಾ ಮಲ್ಲಿಕಾರ್ಜುನ್ ಮಾತನಾಡಿ, ಕೇವಲ 10 ಜನರಿಂದ ಪ್ರಾರಂಭ ಮಾಡಿದ ಈ ಲಲಿತಾ ಸಹಸ್ರನಾಮ ಪಾರಾಯಣ ಇಂದು 50ಕ್ಕೂ ಹೆಚ್ಚು ಮಹಿಳೆಯರನ್ನು ಕರೆತರುವಲ್ಲಿ ಯಶಸ್ವಿಯಾಗಿದೆ. ಪ್ರತಿದಿನ ಸಂಜೆ ನಮ್ಮ ವಾರ್ಡಿನ ತಾಯಂದರೊಡನೆ ಈ ಆಚರಣೆ ಮಾಡಿರುವುದು ಸಂತಸ ತಂದಿದೆ ಎಂದರು. ನನ್ನ ಹೆಸರು ಹೇಮಾ ಮಲ್ಲಿಕಾರ್ಜುನ್ ಅಂತ. ಇಲ್ಲಿ ಆಜಾದ್ ಪಾರ್ಕಿನಲ್ಲಿ ಸುಮಾರು 8 ದಿವಸದಿಂದ ಈ ಕಾರ್ಯಕ್ರಮ, ಲಲಿತಾ ಸಹಸ್ರನಾಮ ಆಗಿರ್ಬೋದು, ಭಕ್ತಿಗೀತೆ ಆಗಿರ್ಬೋದು, ನಮ್ಮ ಎಲ್ಲ ಮಾತೆಯರು, ತಾಯಂದಿರು, ತಂಗಿದಿರು ಎಲ್ಲ ಸೇರಿಕೊಂಡು ಒಂದು 50 ಜನ ಸೇರಿಕೊಂಡಿದ್ದಾರೆ. ಮೊದಲನೇ ದಿನ ಒಂದು 10 ಜನದಿಂದ ಸ್ಟಾರ್ಟ್ ಮಾಡಿಕೊಂಡಿದ್ದು ಇವತ್ತು 50-60 ಜನ ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಈ ಲಲಿತಾ ಸಹಸ್ರನಾಮ ಈ ನವರಾತ್ರಿ ಪ್ರಯುಕ್ತ ನಡೀತಾ ಇದೆ. ಇದಕ್ಕೆಲ್ಲ ಜನಕ್ಕೂ, ಎಲ್ಲ ಜನನೂ ಸರ್ವೇ ಜನ ಸುಖಿನೋ ಬಹಂತು ಅಂತಾರಲ್ಲ, ಹಂಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನೊಂದು ಈ ಮಾತನ್ನು ಹೇಳ್ತೀನಿ. ನನ್ನ ಹೆಸರು ರಾಣಿ ರಾಜಶೇಖರ್ ಅಂತ. ನಾವು 26ನೇ ವಾರ್ಡ್ನಲ್ಲಿ ಇದ್ದೀವಿ, ಅಶೋಕನಗರ 9ನೇ ಕ್ರಾಸು. ನಾವು ಪ್ರತಿದಿನ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡಿದ್ದೀವಿ. ಮೊದಲನೇ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಟಾದೇವಿ,
ನಾಲ್ಕನೆಯ ದಿನ ಕೂಷ್ಮಾಂಡ, ಐದನೆಯ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯಿನಿ, ಏಳನೇ ದಿನ ಕಾಲರಾತ್ರಿ. ಇವತ್ತು ಮಹಾಗೌರಿಯ ಆರಾಧನೆಯನ್ನು ಮಾಡಿದ್ದೇವೆ. ನಾಳೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುತ್ತೇವೆ. ಹೀಗೆ ಎಂಟು ದಿನದ ನಮ್ಮ ಲಲಿತಾ ಸಹಸ್ರಾಮ ಪಟ್ಟಣ ತುಂಬ ವಿಜೃಂಭಣೆಯಿಂದ ನಡೆಯಿತು. ಇದಕ್ಕೆಲ್ಲ ನಮಗೆ ನಮ್ಮ ಕೌನ್ಸಿಲರಾದ ಮಲ್ಲಿಕಾರ್ಜುನವರು ಮತ್ತು ಹೇಮಾ ಮಲ್ಲಿಕಾರ್ಜುನವರು ನಮಗೆ ತುಂಬ ಸಹಾಯವನ್ನು ಮಾಡಿದರು. ಅವರ ದೆಸೆಯಿಂದ ನಾವು ಇಲ್ಲೆಲ್ಲ ಪಠಣ ಮಾಡೋಂಗಾಯಿತು. ನಮ್ಮ ಏರಿಯಾದೆಲ್ಲ ಹೆಣ್ಮಕ್ಳುಗಳು ಒಂದುಗೂಡುವಂಗೆ ಆಯಿತು. ನಾವು ಹೊರಗಡೆ ಬಂದವರೇ ಎಲ್ಲ ಇದ್ರ ದೆಸೆಯಿಂದ ಹೊರಗಡೆ ಬಂದಂಗಾಯಿತು ಒಟ್ಟಿಗೆ. ಹೀಗಾಗಿ ತುಂಬ ಧನ್ಯವಾದಗಳನ್ನು ನಮ್ಮ ಕೌನ್ಸಿಲರ್ಗೆ ಮತ್ತು ಹೇಮಾ ಮಲ್ಲಿಕಾರ್ಜುನವ್ರಿಗೆ ಅರ್ಪಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ವಾರ್ಡಿನ ಹಲವಾರು ಮಹಿಳೆಯರು ಸೇರಿ ದೇವಿಯ ಸಹಸ್ರನಾಮವನ್ನು ಪಠಣ ಮಾಡಿದರು. ಜೊತೆಗೆ ಸಂಗೀತದೊಂದಿಗೆ ದೇವಿಯ ಕೃಪೆಗೆ ಪಾತ್ರರಾದರು. ಕ್ಯಾಮರಾ ಪರ್ಸನ್ ಹರೀಶ್, ಅಮುಕ್ ಟಿವಿ, ತುಮಕೂರು. ಹೊಸ ಚಿಗುರು ಹಳೆ ಬೇರು ಕೂಡಿ ಸಿದ್ಧವಾಗಿರುವ ವಾಸಂತಿ ನಲಿದಾಗ ಸಿನಿಮಾ ಈ ತಿಂಗಳ 14ರಂದು ರಾಜ್ಯಾದ್ಯಂತ ತೆರೆಗೆ ಬರಲಿದೆ ಎಂದು ತುಮಕೂರಿನ ಸುದ್ದಿಗೋಷ್ಠಿಯಲ್ಲಿ ಸಿನಿಮಾ ತಂಡ ತಿಳಿಸಿದೆ. ತೆರೆಗೆ ಬರಲು ಸಿದ್ಧವಾಗಿರುವ ವಾಸಂತಿ ನಿಲ್ಲಿದಾಗ ಸಿನಿಮಾ ತಂಡ ತುಮಕೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಚಿತ್ರದ ವಿವರ ನೀಡಿದರು. ಇದೇ ವೇಳೆ ಚಿತ್ರದ ನಾಯಕ ರೋಹಿತ್ ಶ್ರೀಧರ್ ಈ ಚಿತ್ರದ ಮೂಲಕ ತಮ್ಮ ಸಿನಿಮಾ ಪ್ರಯಾಣ ಶುರು ಮಾಡಿದ್ದಾರೆ. ಇದೊಂದು ಕಾಲೇಜು ವಿದ್ಯಾರ್ಥಿಗಳ ನಡುವಿನ ಕಥೆ, ಎಲ್ಲ ವಯಸ್ಸಿನವರು ನೋಡಬಹುದಾದ ಮನರಂಜನೀಯ ಚಿತ್ರ ಎಂದರು. ಸೊ ಅವ್ರಿಗೂ ಒಂದೊಂದು ಚಿಕ್ಕ ಚಿಕ್ಕ ರೋಲ್ಸ್ ಆ್ಯಂಡ್ ಆಪರ್ಚುನಿಟೀಸ್ ಕೊಟ್ಟಿದ್ದೀವಿ. ಸೊ ಅದಕ್ಕೆ ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ನಮಗೂ ಅದೇ ಖುಷಿ ಆಗ್ತಾ ಇರೋದು. ಯಾಕಂದ್ರೆ ನಾವು ಅಷ್ಟೇ ತುಂಬ ವರ್ಷದಿಂದ ನಾವು ಹುಡುಕ್ತಾ ಇದ್ವಿ, ಆಡಿಷನ್ಸ್ ಕೊಡ್ತಾ ಇದ್ವಿ. ಒಂದೊಂದು ಇಂಡಸ್ಟ್ರಿ ಹೆಂಗೆ ಅಂದರೆ ಅವರು ಅಂದರೆ ಅವ್ರು ಬೇರೇನೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಒಂದು ಆರ್ಟಿಸ್ಟ್ ಕೈಯಿಂದ. ಸೊ ನಾವೇನೋ ಎಕ್ಸ್ಪೆಕ್ಟ್ ಮಾಡಿದೆ, ನಿಮ್ಮ ಹತ್ರ ನಿಜವಾಗ್ಲೂ ಟ್ಯಾಲೆಂಟ್ ಇದೆಯಾ ದಯವಿಟ್ಟು ಬನ್ನಿ ಆ್ಯಕ್ಟ್ ಮಾಡಿ, ನಾವೇ ನಿಮಗೆ ಕನ್ವಿನ್ಸ್ ಎಲ್ಲ ಕೊಟ್ಬಿಟ್ಟು ಕಳಿಸಿದ್ದೀವಿ. ಸೊ ಅದೇ ಖುಷಿ ಆಗ್ತಾ ಇದೆ, ತುಂಬ ಕ್ವಾಲಿಟಿಯ ಮೂವಿ ಬಂದಿದೆ. ಸೊ ಎಲ್ಲರ ಕಡೆಯಿಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ. ಸೊ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ಚಿತ್ರದ ನಾಯಕಿ ಜೀವಿತಾ ವಸಿಷ್ಠ ಮಾತನಾಡಿ ವಾಸಂತಿ ನಲಿದಾಗ ಚಿತ್ರದ ಬಗ್ಗೆ ತಮ್ಮ ಅನುಭವ ಹಂಚಿಕೊಂಡರು. ವಸಿಷ್ಠ, ಸನ್ಮಾನ್ಯ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಈ ಮೂವಿ ಟೀಮಲ್ಲಿ. ಸೊ ಐ ಆಮ್ ಸೋ ಬ್ಲೆಸ್ಡ್ ಅಂತ ಹೇಳ್ಬೋದು. ಫಸ್ಟ್ ಮೂವಿ ಇದು ನಂದು ಡೆಬ್ಯೂ ಮೂವಿ. ಅಣ್ಣವ್ರ ಟೈಟಲ್ ತೊಗೊಂಡು ಅಣ್ಣವ್ರದ್ದು ಒಂದು ಸಾಂಗಲ್ಲಿ ಒಂದು ಲಿರಿಕ್ ತೊಗೊಂಡು ನಾವು ಟೈಟಲ್ ಮಾಡಿ ಅವ್ರ ಆಶೀರ್ವಾದದೊಂದಿಗೆ ನಾವು ನಮ್ಮ ಸಿನಿಮಾಗೆ ಎಂಟ್ರಿ ಕೊಡ್ತಾ ಇದ್ದೀವಿ, ಸಿನಿಮಾ ಜರ್ನಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ತುಂಬ ಬ್ಲೆಸ್ಡ್ ಫೀಲ್ ಮಾಡ್ತೀನಿ. ಹಾಗೆ ಸಿಕ್ಕಿರೋಂಥ ತಂಡ ಕೂಡ ನನಗೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮೊದಲನೇ ದಿನದಿಂದ ಹಿಡಿದು ಇಲ್ಲಿವರೆಗೂ ನಾವೇನು ಕೇಳಿದ್ರು ಅದು ಕೊಡಿಸಿ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅಂದರೆ, ಓಕೆ ಟೇಕ್ಸ್ ಏನಾದರೂ ಜಾಸ್ತಿ ಆಯಿತು ಅಂದ್ರೂ ಅಷ್ಟೇ, ಪರವಾಗಿಲ್ಲ ನೀನು ಮಾಡ್ತೀಯಾ ಮಾಡು, ನ್ಯೂ ಕಮರ್ ಅಂತ ಅನ್ಸೋ ಫೀಲ್ ಎಲ್ಲೂ ಕೊಟ್ಟೇ ಇಲ್ಲ, ಅಷ್ಟು ಚೆನ್ನಾಗಿ ಟೇಕ್ ಕೇರ್ ಮಾಡಿದ್ದಾರೆ. ಸೊ ಥ್ಯಾಂಕ್ಸ್ ಅ ಲಾಟ್ ಫಾರ್ ದ ಟೀಮ್ ಆ್ಯಂಡ್ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್, ಇಡೀ ಕನ್ನಡ ಜನತೆಗೂ ಥ್ಯಾಂಕ್ ಯು. ದಯವಿಟ್ಟು ಇದೇ 14ನೇ ತಾರೀಕು. ಮತ್ತೊಬ್ಬ ನಾಯಕಿ ಪಾವನ ಶ್ರೀನಿವಾಸ್ ಮಾತನಾಡಿ ಯುವ ನಾಯಕ ಇಬ್ಬರು ನಾಯಕಿಯರ ಕಥೆ ಒಳಗೊಂಡ ಈ ಚಿತ್ರ ಉತ್ತಮವಾಗಿ ಮೂಡಿ ಬಂದಿದೆ ಎಂದರು. ಶ್ರೀನಿವಾಸ್, ಮೊದಲನೇದಾಗಿ ಎಲ್ಲರಿಗೂ ಬಂದಿರೋಕ್ಕೆ ಥ್ಯಾಂಕ್ ಯು ಸೋ ಮಚ್. ನನ್ನ ಬಗ್ಗೆ ಹೇಳಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ಚೈಲ್ಡ್ಹುಡ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಬುಲ್ಬುಲ್, ಲವಿನ್ ಮಂಡ್ಯ, ಮಹಾಕಾಳಿ ಆ ಥರದ ಮೂವಿಗಳಲ್ಲೆಲ್ಲ ಚೈಲ್ಡ್ಹುಡ್ ಆರ್ಟಿಸ್ಟ್ ಆಗಿ ಮಾಡ್ತಾ ಇದ್ದೆ. ಚೈಲ್ಡ್ಹುಡ್ ಹೀರೋಯಿನ್ ಆಗಿ ಅಥವಾ ಹೀರೋಯಿನ್ ತಂಗಿಯಾಗಿ ಆ ಥರ ತುಂಬ ಚಿತ್ರಗಳನ್ನ ಮಾಡಿದ್ದೀನಿ. ಇವಾಗ ವಾಸಂತಿನಲ್ಲಿದ್ದಾಗದಲ್ಲಿ ವಾಸಂತಿಯಾಗಿ ಮೊದಲನೇ ಬಾರಿಗೆ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಚಿತ್ರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆಗಲೇ ನಮ್ಮ ಚಿತ್ರದ ಟ್ರೇಲರ್ ಹಾಗೆ ಸಾಂಗ್ ಕೂಡ ರಿಲೀಸ್ ಆಗಿದೆ. ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಜನಗಳ ರೆಸ್ಪಾನ್ಸ್ ಸಿಗ್ತಾ ಇದೆ. ಆಲ್ಮೋಸ್ಟ್ 500K ವ್ಯೂಸ್, 500,000 ಹೆಚ್ಚು ವ್ಯೂಸ್ ಹೋಗ್ತಾ ಇದೆ. ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜನಗಳ ರೆಸ್ಪಾನ್ಸ್ ಕೇಳ್ಬಿಟ್ಟು ನಮಗಿನ್ನ ಹೋಪ್ಸ್ ಜಾಸ್ತಿ ಆಗ್ತಾ ಇದೆ. ಇದೇ 14ನೇ ತಾರೀಕು ಚಿತ್ರ ತೆರೆ ಮೇಲೆ ಬರ್ತಾ ಇದೆ. ಸೊ ಅವಾಗ ಇನ್ನ ಚೆನ್ನಾಗಿ ಓಡುತ್ತೆ ಎಲ್ಲ. ಚಿತ್ರದ ಖಳನಾಯಕ ಧನಂಜಯ ಮಾತನಾಡಿ ಹಿರಿಯ ಕಲಾವಿದರಾದ ಸಾಯಿ ಕುಮಾರ್, ಸಾಧು ಕೋಕಿಲ, ಸುಧಾರಾಣಿ, ಪಾವಗಡ ಮಂಜು ತೆರೆ ಹಂಚಿಕೊಂಡಿದ್ದಾರೆ ಎಂದರು. ಸಾಯಿ ಕುಮಾರ್ ಸರ್ ಇದ್ದಾರೆ, ಸುಧಾರಾಣಿ ಮ್ಯಾಮ್ ಇದ್ದಾರೆ, ಸಾಧು ಕೋಕಿಲ ಸರ್ ಇದ್ದಾರೆ, ಬಿಗ್ ಬಾಸ್ ವಿನರ್ ಮಂಜು ಪಾವಗಡ ಸರ್ ಇದ್ದಾರೆ, ಮಿಮಿಕ್ರಿ ಗೋಪಿ ಸರ್ ಇದ್ದಾರೆ, ಹಾಗೆ ಇವಾಗ ಬಿಗ್ ಬಾಸ್ಗೆ ಹೋಗಿರೋ ವಿನೋದ್ ಗೋಪ್ರಲ್ ಅವರಿದ್ದಾರೆ, ರಘುಭಟ್ರಿ ಇದ್ದಾರೆ, ಕಿರಿಕ್ ಪಾಟಿ ರಘುಭಟ್ರಿ, ಪುರಿ ಬಾಂಡ್ ರಂಗ, ಈ ಥರ ದೊಡ್ಡ ತಾರಾಗಣ ಇದೆ. ಅದರ ಜೊತೆಗೆ ಹೊಸಬ್ರು ಇದ್ದಾರೆ. ಜೇನುಗೂಡು ಕೆ ಎನ್ ಶ್ರೀಧರ್ ಅವರು ವಾಸಂತಿ ನೆಲದಾಗ ಸಿನಿಮಾ ನಿರ್ಮಿಸಿದ್ದಾರೆ. ರವೀಂದ್ರ ಚಿತ್ರದ ನಿರ್ದೇಶಕರು. ಈ ತಿಂಗಳ 14ರಂದು ಈ ಚಿತ್ರ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ.
ಅಂಜನ್ ಕುಮಾರ್, ಅಮುಕ್ ಟಿವಿ, ತುಮಕೂರು. ಗಾಂಧಿ ಜಯಂತಿ ಅಂಗವಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಕಾನೂನು ಸಚಿವ ಜೆಸಿ ಮಾಧುಸ್ವಾಮಿ, ತಹಸೀಲ್ದಾರ್ ಬಿ ತೇಜಸ್ವಿನಿ, ಪುರಸಭೆ ಅಧ್ಯಕ್ಷ ಪುಷ್ಪ ಅವರು ಪೂಜೆ ಮಾಡಿ ಪುಷ್ಪ ನಮನ ಸಲ್ಲಿಸಿದರು. ಗಾಂಧಿ ಜಯಂತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನದ ಅಂಗವಾಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಹಸೀಲ್ದಾರ್ ಹಾಗೂ ಪುರಸಭೆ ಸಿಬ್ಬಂದಿ, ಆರೋಗ್ಯ ಇಲಾಖೆ ಸಿಬ್ಬಂದಿ, ಪೌರ ಕಾರ್ಮಿಕರು, ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆ ಸಿಬ್ಬಂದಿ ಶ್ರಮದಾನ ಮಾಡಿ ಸ್ವಚ್ಛಗೊಳಿಸಿದರು. ಈ ವೇಳೆ ಸಚಿವ ಜೆಸಿ ಮಾಧುಸ್ವಾಮಿ ಮಾತನಾಡಿ, ಗಾಂಧೀಜಿ ಗ್ರಾಮೀಣ ಬದುಕಿನ ಬಗ್ಗೆ, ಸ್ವಚ್ಛತಾ ಸ್ವಾಭಿಮಾನದ ಬಗ್ಗೆ ಹೆಚ್ಚು ಆದ್ಯತೆ ನೀಡಿದವರು. ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬ ದಿನದಿಂದ ಇಂದಿನವರೆಗೂ ಸೇವಾ ಪಾಕ್ಷಿಕ ದಿನವನ್ನಾಗಿ ವಿವಿಧ ರೀತಿಯಲ್ಲಿ ಆಚರಿಸಿಕೊಂಡು ಬಂದಿದ್ದು, ಇಂದು ಮಹಾತ್ಮರ ಹುಟ್ಟುಹಬ್ಬದಂದು ತಾಲೂಕು ಆಡಳಿತ ಸ್ವಚ್ಛತಾ ಕಾರ್ಯ ಹಮ್ಮಿಕೊಂಡಿರುವುದು ಸ್ವಚ್ಛ ಭಾರತ ನಿರ್ಮಾಣಕ್ಕೆ ಎಂದರು. ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟಿದ್ದಿನ, ಗಾಂಧೀಜಿ ಗ್ರಾಮೀಣ ಬದುಕಿನ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಸ್ವಾಭಿಮಾನದ ಬಗ್ಗೆ ಭಾಳ ಒತ್ತು ಕೊಟ್ಟವರು. ಹಾಗಾಗಿ ಅವರ ಜನ್ಮದಿನನ ಸ್ವಚ್ಛತಾ ಆಂದೋಲನ ಅಂತೇಳಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ನಾವು ದೀನದಯಾಳ್ ಉಪಾಧ್ಯಾಯರ ಹುಟ್ಟಿದ ದಿವಸದಿಂದ ಈ 15 ದಿವಸ ಒಂದೇ ಸಮಯಕ್ಕೆ ಕಾರ್ಯಕ್ರಮಗಳನ್ನ ಮಾಡಿ ಕೊನೆ ಕಾರ್ಯಕ್ರಮ ಇವತ್ತು ಗಾಂಧಿ ಜಯಂತಿ ದಿವಸ ತಾಲೂಕು ಆಡಳಿತ ಪುರಸಭೆ ಎಲ್ಲ ಈ ಆಸ್ಪತ್ರೆ ಆವರಣನ ಸ್ವಚ್ಛ ಮಾಡೋ ಕಾರ್ಯಕ್ರಮ ಹಾಕ್ಕೊಂಡು ಗಾಂಧೀಜಿಯವರಿಗೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀನಿ. ಇನ್ನು ತಹಸೀಲ್ದಾರ್ ಬಿ ತೇಜಸ್ವಿನಿ ಮಾತನಾಡಿ, ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನದ ಅಂಗವಾಗಿ ತಾಲೂಕು ಆಡಳಿತದಿಂದ ಹಂದನಕೆರೆ ಪುರಾತನ ಕಲ್ಯಾಣಿ 12 ಬಾಗಿಲ ಸೋಪಾನ ಭಾವಿ ಸ್ವಚ್ಛತಾ ಕಾರ್ಯ ಮಾಡಿದ್ದು, ಇಂದು ತಾಲೂಕು ಕೇಂದ್ರದ ಸಾರ್ವಜನಿಕ ಕೇಂದ್ರವಾಗಿ ಹೆಚ್ಚು ಜನಸಂಖ್ಯೆ ಇರುವ ಸ್ಥಳ ತಾಲೂಕು ಆಸ್ಪತ್ರೆ ಆಯ್ಕೆ ಮಾಡಿಕೊಂಡು ಆವರಣದಲ್ಲಿ ಸ್ವಚ್ಛತೆ ಕಾರ್ಯ ಎಲ್ಲ ಇಲಾಖೆ ಸಿಬ್ಬಂದಿ ವರ್ಗದಿಂದ ಸ್ವಚ್ಛತೆ ಕೈಗೊಳ್ಳಲಾಗಿತ್ತು ಎಂದರು. ಇವತ್ತು ಗಾಂಧೀಜಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಣ್ಯ ಸ್ಮರಣೆ ದಿನ ನಾವು ಸ್ವಚ್ಛತಾ ಆಂದೋಲನವನ್ನು ಚಿಕ್ಕನಾಯಕನಹಳ್ಳಿಯ ತಾಲೂಕು ಹಾಸ್ಪಿಟ್ಲಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ನಾವು ನಿನ್ನೆ 12 ಸೋಪಾನ ಬಾವಿ ಅಂದಂಕೆರೆಯಲ್ಲಿ ಕಲ್ಯಾಣಿ ಒಂದು ಕ್ಲೀನ್ ಮಾಡಿದ್ವಿ. ಇವತ್ತು ಒಂದು ಸರ್ಕಾರಿ ಬಿಲ್ಡಿಂಗ್ ಅಥವಾ ಸರ್ಕಾರಿ ಒಂದು ಯಾವುದರ ಕಚೇರಿನ ಒಂದು ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ತಾಲೂಕು ಹಾಸ್ಪಿಟ್ಲ್, ಯಾಕಂದರೆ ಅತಿ ಹೆಚ್ಚು ಜನ ಇಲ್ಲೇ ಬರೋದು, ಯಾವುದೇ ರೋಗ ರುಜಿನ ಇರ್ಬೋದು ಮತ್ತು ಹೆಚ್ಚು ಇಲ್ಲಿ ಸ್ವಚ್ಛತೆ ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಸಾರ್ವಜನಿಕ ಹಾಸ್ಪಿಟ್ಲ್ ಚಿಕ್ಕನಾಯಕನಹಳ್ಳಿನ ನಾವು ಸೆಲೆಕ್ಟ್ ಮಾಡ್ಕೊಂಡು ಕ್ಲೀನ್ ಮಾಡ್ತೀವಿ. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ನಟರಾಜ್, ಡಾಕ್ಟರ್ ವಿಜಯ್ ಪ್ರಕಾಶ್, ಸಿಡಿಪಿಒ ಹೊನ್ನಪ್ಪ, ಸಿಪಿಐ ನಿರ್ಮಲಾ, ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ, ರೇಣುಕಾ ಪ್ರಸಾದ್ ಶ್ಯಾಮ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಮಿಲಿಟರಿ ಶಿವಣ್ಣ, ದೇವರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಚಂದ್ರಶೇಖರ್, ಅಮುಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಮೌಲ್ಯಾಧಾರಿತ ರಾಜಕಾರಣ ಹಾಗೂ ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಆಡಳಿತಕ್ಕಾಗಿ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 1 ದಿನದ ಉಪವಾಸ ಸತ್ಯಾಗ್ರಹವನ್ನು ಚಿಕ್ಕನಾಯಕನಹಳ್ಳಿ ಪಟ್ಟಣದ ನೆಹರು ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಬಿ ತೇಜಸ್ವಿನಿ ಮೂಲಕ ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿ, ಗೌರವಾನ್ವಿತ ರಾಜ್ಯಪಾಲರು, ಮಾನ್ಯ ಲೋಕಾಯುಕ್ತರು, ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಇವರುಗಳಿಗೆ ಪತ್ರ ಮುಖೇನ ಮನವಿ ಸಲ್ಲಿಸಿದರು. ಪ್ರಾಮಾಣಿಕರೇ,
ನಾಡ ಪ್ರೇಮಿಗಳೇ ಪ್ರಾಮಾಣಿಕ ರಾಜಕಾರಣಿಗಳೇ ಪಂಚಮುಕ್ತ ಕರ್ನಾಟಕ ನಿರ್ಮಾಣವಾಗಲಿ ಬಸವಣ್ಣನ ಕಲ್ಯಾಣ ಕರ್ನಾಟಕ ನಿರ್ಮಾಣವಾಗಲಿ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ನಿರ್ಮಾಣವಾಗಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕರ್ನಾಟಕ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಭಟ್ರಹಳ್ಳಿ ಮಾತನಾಡಿ ಸರ್ಕಾರ ಕಚೇರಿಗಳಲ್ಲಿನ ವ್ಯಾಪಕ ಭ್ರಷ್ಟಾಚಾರ ಅಪಾರ ದರ್ಶಕತೆ ಲಂಚದ ಹಾವಳಿಯಿಂದ ಸಾಮಾನ್ಯ ನಾಗರಿಕರು ತತ್ತರಿಸಿದ್ದಾರೆ ಗುರುತಿನ ಚೀಟಿ ಪದನಾಮ ನಿಗದಿತ ಸೇವಾ ಶುಲ್ಕ ಸೇರಿದಂತೆ ಪಾರದರ್ಶಕ ಮಾಹಿತಿಗಳ ಪ್ರದರ್ಶನ ಇಲ್ಲದೆ ಮಧ್ಯವರ್ತಿಗಳ ಹಾವಳಿಯಿಂದ ಸರ್ಕಾರಿ ಕಚೇರಿಗಳಲ್ಲಿ ಜನಸಾಮಾನ್ಯರಿಗೆ ಕಿರುಕುಳ ಹೆಚ್ಚಾಗುತ್ತಿದೆ ಹಳ್ಳಿ ಹಳ್ಳಿಗಳಲ್ಲೂ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟದಿಂದ ಸುಲಭವಾಗಿ ಕೈಗೆ ಸಿಗುತ್ತಿರುವ ಮದ್ಯದಿಂದಾಗಿ ಹಳ್ಳಿ ಹಳ್ಳಿಯಲ್ಲೂ ಜನರು ಮದ್ಯ ವ್ಯಸನಿಗಳಾಗುತ್ತಿರುವುದರಿಂದ ಹಲವಾರು ಕುಟುಂಬಗಳು ಬೀದಿಪಾಲಾಗಿವೆ ಎಂದರು ಇಲ್ಲಿ ಹಾಳಾಗಿರತಕ್ಕಂತದ್ದು ಈ ತಾಲ್ಲೂಕಿನ ಬೆಟ್ಟಗುಡ್ಡಗಳು ಈ ತಾಲ್ಲೂಕಿನ ಪರಿಸರ ಗಣಿ ಬಾಧಿತ ಪ್ರದೇಶದ ಪಕ್ಕದಲ್ಲಿ ಇರತಕ್ಕಂತ ರೈತರ ಜಮೀನುಗಳು ಭೂಮಿ ಎಲ್ಲವೂ ಸಹ ನಾಶವಾಗಿದೆ ಅದಕ್ಕೆ ಮೂಲ ಆದ್ಯತೆಯನ್ನು ಕೊಡಬೇಕಾದಂತ ಈ ಅಧಿಕಾರಿಗಳು ಮತ್ತು ಇಲ್ಲಿನ ಆಡಳಿತ ವರ್ಗ ಎಲ್ಲವನ್ನು ಸಹ ಮುಚ್ಚಿಟ್ಟು ಯಾವ ಕಾರಣಕ್ಕಾಗಿ ನೋಡಿ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಲ್ಲಿ ಹೇಳ್ಕೊಳ್ಳೋದಕ್ಕೆ ಒಂದು ಐಟಿಐ ಕಾಲೇಜ್ ಇಲ್ಲ ಒಂದು ಡಿಪ್ಲೊಮಾ ಕಾಲೇಜ್ ಇಲ್ಲ ಯಾವುದೇ ರೀತಿಯ ಉನ್ನತ ವಿದ್ಯಾಭ್ಯಾಸ ಮಾಡತಕ್ಕಂತ ಯಾವ ವಿದ್ಯಾಭ್ಯಾಸದ ಯಾವ ಸವಲತ್ತು ಇಲ್ಲ ಆಗಿದ್ದನೂ ಸಹ ಇಡೀ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿಗೆ ಸಲ್ಲಬೇಕಾದಂತ ಗಣಿಬಾಧಿತ ಪ್ರದೇಶ ಅಭಿವೃದ್ಧಿ ಹಣ ಜಿಲ್ಲೆಯಲ್ಲಿ ಇರತಕ್ಕಂತ ಐಟಿಐ ಕಾಲೇಜುಗಳ ಉನ್ನತೀಕರಣಕ್ಕೆ ಇವರು ಹಣವನ್ನು ವೆಚ್ಚ ಮಾಡೋದಕ್ಕೆ ಕ್ರಿಯಾಯೋಜನೆ ತಯಾರು ಮಾಡಿದ್ದಾರೆ ಬಿಟ್ರೆ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಲ್ಲಿ ಒಂದು ಹೊಸದಾಗಿ ಒಂದು ಐಟಿಐ ಕಾಲೇಜ್ ಮಾಡೋದಕ್ಕೋ ಡಿಪ್ಲೊಮಾ ಕಾಲೇಜ್ ಮಾಡೋದಕ್ಕೋ ಈ ಹಣನ ಬಳಕೆ ಮಾಡಲ್ಲ ಅದೆಲ್ಲೂ ಸಹ ಚಕಾರ ಎತ್ತಿಲ್ಲ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ತಾಲೂಕು ಅಧ್ಯಕ್ಷ ರವಿನಂದನ್ ಮಾತನಾಡಿ ತಾಲೂಕಿನ ಸರ್ಕಾರಿ ಕಚೇರಿಗಳು ಭ್ರಷ್ಟಾಚಾರ ಕೋಪವಾಗಿ ತುಂಬಿ ತುಳುಕುತ್ತಿದ್ದು ಒಬ್ಬ ಸಾಮಾನ್ಯ ಪ್ರಜೆ ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಮಧ್ಯವರ್ತಿಗಳಿಲ್ಲದೆ ಆಗುವುದಿಲ್ಲ ಎಂಬಂತಾಗಿದ್ದು ಸರ್ಕಾರ ಅಧಿಕಾರಿಗಳು ಸರ್ಕಾರದ ಸುತ್ತೋಲೆಗಳನ್ನು ಗಾಳಿಗೆ ತೂರಿರುವುದು ಸ್ಪಷ್ಟವಾಗಿ ಕಾಣುತ್ತಿದೆ ಇಂತಹ ಅಕ್ರಮ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಸಮಾಜದ ಯುವ ಜನತೆ ಸಾಮಾಜಿಕ ಹೋರಾಟಗಾರರು ಲಂಚಮುಕ್ತ ಕರ್ನಾಟಕ ವೇದಿಕೆ ಜೊತೆ ಕೈಜೋಡಿಸಿ ಎಂದು ತಿಳಿಸಿದರು ಎಲ್ಲರಿಗೂ ಗೊತ್ತಿರಂತ ಸಾಮಾನ್ಯ ವಿಷಯ ತಾಲ್ಲೂಕು ಆಫೀಸ್ ಆಗಲಿ ಯಾವುದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಭ್ರಷ್ಟಾಚಾರ ಅನ್ನೋದು ಒಬ್ಬ ಸಾಮಾನ್ಯ ಪ್ರಜೆ ತಮ್ಮ ಕೆಲಸನ ಬ್ರೋಕರ್ ಇಲ್ಲದಲೇ ಮಾಡಿಸ್ಕೊಳ್ಳೋಕ್ಕೆ ಆಗಲ್ದೇನೋ ಅನ್ನೋ ಅಂಥ ಸನ್ನಿವೇಶ ತುಂಬಿದೆ ಒಬ್ಬ ಸರ್ಕಾರಿ ಅಧಿಕಾರಿಗಳು ಅವರ ಸರ್ಕಾರದ ಸುತ್ತೋಲೆಗಳನ್ನು ಗಾಳಿಗೆ ತೂರಿ ಅವರಿಗೆ ಮನಸ್ಸೋ ಇಚ್ಛೆ ಕೆಲಸ ಮಾಡ್ತಾಯಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಗುರುತಿನ ಚೀಟಿ ಯಾಕಂತಲೇ ಆಗ್ಬೋದು ಮತ್ತು ಸರ್ಕಾರಿ ಅಧಿಕಾರಿಗಳ ಜಾಗದಲ್ಲಿ ಖಾಸಗಿ ವ್ಯಕ್ತಿಗಳು ಬಂದು ಕುಂತ್ಕೊಂಡು ದರ್ಬಾರ್ ಮಾಡೋ ಅಂತ ಮಾಡ್ತಾಯಿದ್ದಾರೆ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತಕ್ಕೆ ದೂರನ್ನು ಸಹ ಸಲ್ಲಿಸಿದ್ದೀನಿ ಅದು ಯಾವ ಥರ ಮುಂದುವರಿಯುತ್ತೆ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಯುವಕರು ಮತ್ತು ಎಲ್ಲ ಪ್ರಜೆಗಳು ಈ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ಮಾಡೋಕ್ಕೆ ಒಂದು ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ ಈ ವೇಳೆ ಧರಣಿ ನಿರತರಾಗಿದ್ದ ಎಲ್ಎಚ್ ಮಂಜುನಾಥ್ ಅನಂತ ಪದ್ಮನಾಭರಾಜ್ ಬಸವರಾಜ್ ಮಹಮ್ಮದ್ ಹುಸೇನ್ ಗುಂಡಾ ಕರವೇ ಗುರುಮೂರ್ತಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಚಂದ್ರಶೇಖರ್ ಅಮೋಕ್ ಟಿವಿ ಚಿಕ್ಕನಾಯಕನಹಳ್ಳಿ ಶಿರಾ ತಾಲೂಕು ಚಾಂಗವಾರದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಕುರಿತು ಇಂದು ಪತ್ರಿಕಾಗೋಷ್ಠಿ ನಡೆಸಲಾಯಿತು ಈ ಸಂದರ್ಭದಲ್ಲಿ ಚಾಂಗವರ ಶಿವು ಗಿರೀಶ್ ಬಿಟಿ ಮಂಜಣ್ಣ ಟೈಲರ್ ಶ್ರೀಮತಿ ನಾಗಮ್ಮ ಕಾರನಾಗಪ್ಪ ಭೂತಮ್ಮ ನಾಗರಾಜು ಸುದರ್ಶನ್ ಶಂಕ್ರೇಗೌಡ ಮಂಜು ಕದಂಬ ಇನ್ನು ಮುಂತಾದವರು ಇದ್ದರು ಶಿರಾ ತಾಲೂಕು ಚಂಗಾವರ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ 6/10/2022 ಗುರುವಾರ ಬೆಳಿಗ್ಗೆ 11 ಗಂಟೆಗೆ ಶ್ರೀಯುತ ನಾರಾಯಣ ಸ್ವಾಮಿಯವರ ಘನ ಉಪಸ್ಥಿತಿ ಉದ್ಘಾಟನೆ ಅರ್ಘ ಜ್ಞಾನೇಂದ್ರ ಅವರು ಗೃಹ ಸಚಿವರು ಹಾಗೂ ಮುಖ್ಯ ಅತಿಥಿಗಳಾಗಿ CM ರಾಜೇಶ್ ಗೌಡರು ಉದ್ಘಾಟಿಸಲಿದ್ದಾರೆ ಹಾಗೆ JC ಮಾಧುಸ್ವಾಮಿಯವರು BC ನಾಗೇಶ್ ಅವರು ನಾರಾಯಣ ಸ್ವಾಮಿಯವರು ಜಗ್ಗೇಶ್ ಅವರು ತಿಪ್ಪೇಸ್ವಾಮಿಯವರು ಚಿದಾನಂದ್ ಎಂ ಗೌಡ ಅವರು ರಾಜೇಂದ್ರ ಅವರು ಚಂಗಾವರ ಮಾರಣ್ಣ ಅವರು ಶ್ರೀಮತಿ ನಾಗಮ್ಮ ಕಾರ್ನಾಗಪ್ಪನವರು ಭೂತಮ್ಮ ನಾಗರಾಜು BM ಲಕ್ಷ್ಮೀಶು ರಾಕೇಶ್ ಸಿಂಗ್ ಅವರು YS ಪಾಟೀಲ್ ಅವರು ವಿದ್ಯಾಕುಮಾರಿ ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ರಮೇಶ್ ರವರು ಸೋಮಪ್ಪ ಕಡೆಗೋಳು ಉಪವಿಭಾಗಾಧಿಕಾರಿಗಳು ನಿರಂಜನಮೂರ್ತಿ ಕಾರ್ಯಪಾಲಕ ಇಂಜಿನಿಯರ್ ಅನಂತರಾಜು ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ಮಮತಾ ಅವರು ತಹಸೀಲ್ದಾರು ಹಾಗೂ ದಂಡಾಧಿಕಾರಿಗಳು ಶಿರಾ ಗಂಗಾಧರ ಎಮ್ಮೆ ಅವರು AEE
ಹಾಗೂ ಎಲ್ಲ ಸರ್ವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳು ಆಗಮಿಸಲಿದ್ದು ತಾವು ಬರುವ ಗಣ್ಯಾತಿ ಗಣ್ಯರಿಗೆ ಶಾಸಕರಿಗೆ ಹಾಗೂ ಸಚಿವರಿಗೆ ನಮ್ಮ ಪಂಚಾಯಿತಿ ಚಂಗಾವರ ಗ್ರಾಮ ಪಂಚಾಯಿತಿ ವತಿಯಿಂದ ಆದರದ ಸುಸ್ವಾಗತವನ್ನು ಬಯಸುತ್ತೇನೆ. ಶಿರಾ ತಾಲೂಕು ಚಂಗಾವರ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಗಣ್ಯಾತಿ ಗಣ್ಯರನ್ನು ಮತ್ತು ಈ ಒಂದು ಕಟ್ಟಡದ ಈ ಕಟ್ಟಡವನ್ನು ಮೇಲ್ದರ್ಜೆಗೆ ಏರಿಸಲು ಶ್ರಮವಹಿಸಿದಂತಹ ಕಂಡು ಕಾಣರಿಯದ ಕೈಗಳಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಹಾಗೂ ಈ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರ ನಾಗಮ್ಮ ಕಾರ್ನಗಪ್ಪನವರು ಮತ್ತು ಭೂತಮ್ಮ ನಾಗರಾಜರವರ ಒಂದು ಮುಂದಾಳತ್ವದಲ್ಲಿ ಮತ್ತು ಶಿವ ಚಂಗವರವರ ಮುಂದಾಳತ್ವದಲ್ಲಿ ತಿಮ್ಮಣ್ಣವರ ಮುಂದಾಳತ್ವದಲ್ಲಿ ಡಿ ಎಂ ಪಿ ಕರಿಯಣ್ಣನವರ ಮುಂದಾಳತ್ವದಲ್ಲಿ ಎಲ್ಲರ ಮುಂದಾಳತ್ವದಲ್ಲಿ ನಾವು ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಈ ಒಂದು ಸುಸಮಯದಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೆ. ಗಾಂಧಿ ಜಯಂತಿ ಅಂಗವಾಗಿ ಪಾವಗಡ ತಾಲೂಕಿನ ರಾಜವಂತಿ ಗ್ರಾಮದಲ್ಲಿ ಐತಿಹಾಸಿಕ ಕಲ್ಯಾಣಿ ಪುನರ್ಚೇತನ ಅಡಿಯಲ್ಲಿ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತಾಲೂಕು ಪಂಚಾಯಿತಿ ಎಡಿ ರಂಗನಾಥ್ ಮಾತನಾಡಿ, ಈ ಕಾರ್ಯಕ್ರಮ ಅಕ್ಟೋಬರ್ 2 ಗಾಂಧಿ ಜಯಂತಿಯ ದಿನ ನಡೆಸಲಾಗುವುದು. ರಾಜವಂತಿ ಪಂಚಾಯಿತಿ ನೇತೃತ್ವದಲ್ಲಿ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ಸುಮಾರು 800 ವರ್ಷದ ಕಲ್ಯಾಣಿ ಪುನರ್ಚೇತನಗೊಳಿಸುವ ನಿಟ್ಟಿನಲ್ಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾದರಿಯಾಗಿ ಉದ್ಯಾನ ನಿರ್ಮಿಸುವ ಕಾಮಗಾರಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಸ್ವಚ್ಛತಾ ಈ ಸೇವಾ ಅಂದರೆ ಸ್ವಚ್ಛತೆಯ ಸೇವಾ ಅನ್ನೋ ಒಂದು ಅಭಿಯಾನದ ಅಡಿಯಲ್ಲಿ ಇದು ಅಕ್ಟೋಬರ್ 2ರವರೆಗೆ ನಡೆಯುತ್ತೆ. ಇಡೀ ಭಾರತ ದೇಶಾದ್ಯಂತ ಈ ಕಾರ್ಯಕ್ರಮ ನಡೆಯುತ್ತೆ. ಇದರ ಉದ್ದೇಶ ಏನೆಂದರೆ ಎಲ್ಲ ಗ್ರಾಮಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಎಲ್ಲ ಕಡೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಮುಖ್ಯವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಎಲ್ಲ ಸರ್ಕಾರಿ ಕಚೇರಿಗಳು, ಸರ್ಕಾರಿ ಸಂಘ ಸಂಸ್ಥೆಗಳು, ಅದ್ರ ಜೊತೆಗೆ ಜನಗಳಲ್ಲೂ ಸಹ ಅರಿವು ಮೂಡಿಸಿ, ಸಾರ್ವಜನಿಕರಲ್ಲೂ ಸಹ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಅಕ್ಟೋಬರ್ 2ರವರೆಗೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಆದೇಶ ಇದೆ. ಅದರ ಅನುಸಾರ ನಾವು ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ಆದೇಶ ನೀಡಿದ್ದಾರೆ. ಅದರ ಅನುಸಾರ ನಾವೆಲ್ಲ ನಮ್ಮ 34 ಗ್ರಾಮ ಪಂಚಾಯಿತಿಗಳಲ್ಲೂ ಈಗಾಗಲೇ ತಾಲೂಕಿನ ವಿವಿಧ ಕಡೆ ವಾಟರ್ ಪೋಲ್ ಕಾಮಗಾರಿಗಳು ಮಾಡಿ ಪಾವಗಡ ತಾಲೂಕು ಮಾದರಿಯಾಗಿ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಪ್ರಶಂಸೆಗೆ ವ್ಯಕ್ತವಾಗಿದೆ ಎಂದರು. ಒಂದು ಅನುದಾನ ಮೊತ್ತ 10 ಲಕ್ಷ ರೂಪಾಯಿ ಕಲ್ಯಾಣಿ ಅಭಿವೃದ್ಧಿಯ ಅನುದಾನ. ಸರಿ, ಈ ವ್ಯಾಪ್ತಿಯಲ್ಲಿ ಎಷ್ಟು ಕಲ್ಯಾಣಿಗಳು ಬರ್ತವೆ? ಈ ವ್ಯಾಪ್ತಿಯಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಲ್ಲಿ ಒಂದು ಕಲ್ಯಾಣ ಇದೆ. ನಾವು ಇದುವರೆಗೆ ಮರದಾಸನಹಳ್ಳಿಲಿ ಒಂದು ಕಲ್ಯಾಣಿ ಮಾಡಿದ್ದೇವೆ. ಹಾಗೆ ತಿರುಮುಣಿ ಪಂಚಾಯಿತಿ ರಾಯಚೂರಲ್ಲೂ ಅಕ್ಕಮ್ಮಗಾರ ದೇವಸ್ಥಾನ ಇದೆ. ಅಕ್ಕಮ್ಮಗಾರ ದೇವಸ್ಥಾನದಲ್ಲಿ ವ್ಯಾಪ್ತಿಯಲ್ಲಿ ಅಲ್ಲೂ ಕಲ್ಯಾಣಿ ಬಹುತೇಕ ಶೇಕಡ 3/4 ಕಂಪ್ಲೀಟ್ ಆಗಿದೆ. 75% ಕಲ್ಯಾಣಿ ಕಂಪ್ಲೀಟ್ ಆಗಿದೆ. ಇದು ಅಕ್ಟೋಬರ್ 2ರವರೆಗೆ ಮುಗಿಸ್ಬೇಕಾ ಅಲ್ಲಿ ಮುಂದಿನ ಹಂಗೆ ಕಂಟಿನ್ಯೂ? ಈಗ ಇಲ್ಲಿ ಒಂದು ನಿರಂತರ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇರುತ್ತೆ. ಆದರೆ ಅರಿವು ಕಾರ್ಯಕ್ರಮ ಸಾರ್ವಜನಿಕರ ಸಹಕಾರದಿಂದ ಈ ಅಕ್ಟೋಬರ್ 2ರವರೆಗೆ ನಿಲ್ಲುತ್ತೆ. ನಂತರ ಗ್ರಾಮ ಪಂಚಾಯತಿಯಿಂದ ಸತತವಾಗಿ ನಡೀತಾ ಇರುತ್ತೆ. ಈ ವೇಳೆ ರಾಜವಂತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುದರ್ಶನ್, ಕಾರ್ಯದರ್ಶಿ ಚಿರಂಜೀವಿ, ಅಧ್ಯಕ್ಷ ಭವ್ಯ ರಾಮಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಇಮ್ರಾನುಲ್ಲಾ, ಅಮೋಕ್ ಟಿವಿ, ಪಾವಗಡ. ಎಲ್ಲ ವಸ್ತುಗಳ ದರ ಗಗನ ಮುಟ್ಟಿದೆ. ಆದರೆ ಕಷ್ಟಪಟ್ಟು ಸಾಕಿ ಹಾಲು ಕರೆದು ಹಾಕುವ ರೈತರ ಹಾಲಿನ ದರ ಹೆಚ್ಚು ಮಾಡುವುದಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಿದೆ ಎಂದು ತುಮಕೂರು ಹಾಲು ಉತ್ಪಾದಕರ ಒಕ್ಕೂಟ ನಿರ್ದೇಶಕ ಚಂದ್ರಶೇಖರ್ ಬೇಸರ ವ್ಯಕ್ತಪಡಿಸಿದರು. ಗುಬ್ಬಿ ಪಟ್ಟಣದ ಕ್ಷೀರಭವನದಲ್ಲಿ ಹಲವು ಕಾರಣದಿಂದ ಹಸುಗಳು ಮೃತಪಟ್ಟ ಹಿನ್ನೆಲೆಯಲ್ಲಿ 50ಕ್ಕೂ ಹೆಚ್ಚು ರೈತರಿಗೆ ಪರಿಹಾರದ ಚೆಕ್ ವಿತರಣೆ ಮಾಡಿ ಮಾತನಾಡಿದ ಅವರು, ಕೆಎಂಎಫ್ನಲ್ಲಿ ಹಾಲಿನ ಪ್ಯಾಕೆಟ್ ದರವನ್ನು 3 ರೂಪಾಯಿ ಹೆಚ್ಚು ಮಾಡಿ ಅದನ್ನು ನೇರವಾಗಿ ರೈತರಿಗೆ ನೀಡಲು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಆದರೆ ಸರ್ಕಾರ ಈ ಕೆಲಸ ಮಾಡುತ್ತಿಲ್ಲ. ಪ್ರತಿಯೊಂದು ವಸ್ತುವಿನ ದರ ಹೆಚ್ಚಾಗಿದೆ. ಹಸು ಸಾಗಾಣಿಕೆ ಮಾಡಲು ಹೆಚ್ಚು ಖರ್ಚು ಬರುತ್ತಿದ್ದು ರೈತರಿಗೆ ಅನುಕೂಲ ಮಾಡಿಕೊಟ್ಟರೆ ಅನುಕೂಲವಾಗುತ್ತದೆ. ಹಾಗಾಗಿ ಸರ್ಕಾರ ಹೈನುಗಾರಿಕಾ ರೈತರ ಪರವಾಗಿ ನಿಂತು ಹಾಲಿನ ಪ್ಯಾಕೆಟ್ ದರ ಹೆಚ್ಚು ಮಾಡಬೇಕು ಎಂದು ಮನವಿ ಮಾಡಿದರು. ಸುಮಾರು 2019ರಲ್ಲಿ ಪ್ಯಾಕೆಟ್ ಮೇಲೆ ರೇಟ್ ಜಾಸ್ತಿ ಆಗಿತ್ತು. ಈ ಬೇರೆ ಎಲ್ಲ ರೇಟ್ಗಳೂ ಜಾಸ್ತಿ ಆದ್ವಿ. ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿದೆ. ಇವತ್ತು ಎಲ್ಲೋ ಅಂಥವು ಹೈನುಗಾರರಿಗೆ ಇವತ್ತು ಹೈನುಗಾರಿಕೆ ಮಾಡೋದ ಬಿಡೋದ ಅನ್ನೋದೊಂದು ಸಂಕಷ್ಟಕ್ಕೆ ರೈತರು ಸಿಕ್ಬಿಟ್ಟವ್ರೆ. ಯಾಕೆಂದರೆ ಭಾಳ ಇವತ್ತಿನ ರೇಟಲ್ಲಿ ಭಾಳ ಕಡಿಮೆ ರೇಟ್ ಕೊಡ್ತಾ ಇದ್ದೀವಿ. ಅದರಿಂದ ಮೊನ್ನೆ KMFಲ್ಲಿ ನಾವು ಒಳ್ಳೆ ಆಸೆ ಆಗಿದ್ವಿ. ನಾವು KMF ಜನರಲ್ ಬಾಡಿಲಿ ಒಂದು ಮಹಾಸಭೆಯಲ್ಲಿ ತೀರ್ಮಾನ ಆಯಿತದು 3 ರೂಪಾಯಿ ನೇರವಾಗಿ ರೈತರಿಗೆ ರೇಟನ್ನು ಜಾಸ್ತಿ ಮಾಡೋದು. ನೇರವಾಗಿ 3 ರೂಪಾಯಿನೂ ಸಮೇತ
ರೈತರಿಗೆ ಕೊಡೋದು ಅಂತ ತೀರ್ಮಾನ ಆಯಿತು. ಎಲ್ಲೋ ಒಂದು ಕಡೆ ಸರ್ಕಾರ ಇದನ್ನು ತಡೆ ಹಿಡಿದೈತೆ ಅನ್ನೋದೊಂದು ನಮಗೆ ದೃಷ್ಟಿಲಿ ಕಾಣ್ತಾ ಇದೆ. ಇವತ್ತು ಇವತ್ತಿನ ದೃಷ್ಟಿಲಿ ಪ್ರತಿಯೊಂದು ರೇಟು, ಎರಡು ಕೋವಿಡಿಂದ ಕೋವಿಡ್ ಬಂದಾಗದಿಂದ ಈಚೆಗೆ ಪ್ರತಿಯೊಂದು ರೇಟು, ವೆಹಿಕಲ್ ಇರ್ಬೋದು, ನಾವು ಗ್ರಾಹಕರು ಕೊಂಡ್ಕೊಳ್ಳೋಂಥ ಪದಾರ್ಥ ಇರ್ಬೋದು, ಇವತ್ತು ಬೇಳೆಯಿಂದ ಹಿಡಿದು ಗ್ರಾಹಕರು ಏನೇನು ತಾಂತಾರೆ ಎಲ್ಲ ರೇಟ್ಗಳು ಜಾಸ್ತಿ. ಅದು ಹಾಲಿಂದೊಂದು 2019ರಲ್ಲಿ ಹಾಲಿನ ಪ್ಯಾಕೆಟ್ ಮೇಲೆ ಇವತ್ತು ಗ್ರಾಹಕರಿಗೆ ರೇಟ್ ಜಾಸ್ತಿ ಆಗಿತ್ತು. ಅದರಿಂದ ಇವತ್ತೇನು ತೀರ್ಮಾನ ಆಗಿತ್ತು 3 ರೂಪಾಯಿ ಅಂತ ಹೇಳಿ ದಯವಿಟ್ಟು ಅದನ್ನ ಸರ್ಕಾರ ಮನಗೊಂಡು ಇವತ್ತು ರಾಜ್ಯದಲ್ಲಿ ಹೈನುಗಾರನ ಹಿತದೃಷ್ಟಿ ಇಕ್ಕೊಂಡು ದಯವಿಟ್ಟು ಆ 3 ರೂಪಾಯಿನ ಜಾಸ್ತಿ ಮಾಡಿ ನೇರವಾಗಿ ರೈತರಿಗೆ ಹೋಗೋಂಥ ಒಂದು ವ್ಯವಸ್ಥೆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ರೈತ ಸಂಘದ ತಾಲೂಕು ಅಧ್ಯಕ್ಷ ವೇಕೇಟೆ ಗೌಡ ಮಾತನಾಡಿ, ಹಾಲಿನ ದರವನ್ನು ಕೂಡಲೇ ಸರ್ಕಾರ ಹೆಚ್ಚು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ರೈತ ದೇಶದ ಆಸ್ತಿ ಎನ್ನುವ ಸರ್ಕಾರಗಳು ರೈತರ ಪರವಾಗಿ ನಿಲ್ಲುತ್ತಿಲ್ಲ. ರೈತ ಸಂಘ ಹೋರಾಟ ಮಾಡಲು ಮುಂದಾದರೆ ನೀವು ತಲೆ ಬಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹಾಲಿ ಕೊಡ್ತಾ ಇರೋ ದರ ತೀರಾ ಕಡಿಮೆ ಇದೆ. ಎಲ್ಲ ಒಕ್ಕೂಟಗಳಿಗೂ ಸೇರಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾವೆ. ಸರ್ಕಾರ ಇದ್ರ ಬಗ್ಗೆ ಮೀನಾಮೇಷ ಎಣಿಸ್ತಾ ಇದೆ. ಏಕೆಂದರೆ ಇವತ್ತು 1 ಲೀಟ್ರಿಗೆ ನೀರಿಗೆ ಕೊಡೋಂಥ ಬೆಲೆ 1 ಲೀಟ್ರ್ ಹಾಲಿ ಕೊಡ್ತಾ ಇಲ್ಲ. ಇವತ್ತು ಆದರೂ ಲಕ್ಷಾಂತರ ಜನ ಇವತ್ತು ಹೈನುಗಾರಿಕೆನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರ ಹೈನುಗಾರಿಕೆಯನ್ನ ಮತ್ತು ರೈತರನ್ನ ಉಳಿಸ್ಬೇಕು ಅಂತಂದರೆ ಕನಿಷ್ಠ ಒಂದು ಹಾಲಿನ ದರನ 1-3 ರೂಪಾಯಿ ಹಾಲಿನ ದರನ ಜಾಸ್ತಿ ಮಾಡಬೇಕು. ಏನೇನ್ಕೋ ದರನ ಜಾಸ್ತಿ ಮಾಡ್ತಾರೆ, ಆದರೆ ಹಾಲಿನ ದರ ಹೆಚ್ಚಿಗೆ ಮಾಡೋಕ್ಕೆ ಸರ್ಕಾರ ಮೀನಾಮೇಷ ಹೇಳಿಸ್ತಾ ಇದೆ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಹೈನುಗಾರಿಕೆ ಮಿನಿಸ್ಟ್ರು ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಿ ಲಕ್ಷಾಂತರ ಜನ ಹೈನುಗಾರರನ್ನ ಉಳಿಸ್ಬೇಕು. ನೋಡಿ, ಈ ರಾಜ್ಯದಲ್ಲಿ ಅತಿವೃಷ್ಟಿಯಿಂದನ ಎಲ್ಲ ಬೆಳೆಗಳು ನಾಶವಾಗಿದೆ, ಆದರೂ ಸಹ ರೈತ ಹೈನುಗಾರಿಕೆಯನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಇದೇ ಸಂದರ್ಭದಲ್ಲಿ ವ್ಯವಸ್ಥಾಪಕ ಮಂಜುನಾಥ್, ಮೇಲ್ವಿಚಾರಕ ಸಿದ್ದಲಿಂಗ ಸ್ವಾಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಅಧಿಕಾರದ ತಿಕ್ಕಾಟದ ನಡುವೆ ಪೇ ಫಾರ್ಮರ್ ಎಂಬ ಅಭಿಯಾನ ರೈತ ಸಂಘದಿಂದ ಶುರುವಾಗಿದೆ. ಕಳೆದ ಹಲವು ದಿನಗಳಿಂದ ರಾಜ್ಯದಲ್ಲಿ ಪೇಸಿಎಂ ಎಂಬ ಪೋಸ್ಟರ್ ಭಾರಿ ಸದ್ದು ಮಾಡಿತು. ಆದರೆ ಈಗ ಪೇ ಫಾರ್ಮರ್ ಎಂಬ ಪೋಸ್ಟರ್ ಅಭಿಯಾನ ಗುಂಡ್ಲುಪೇಟೆಯಲ್ಲಿ ಶುರುವಾಗಿದೆ. ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ, ನೋಡಿ. ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಕಟ್ಟಡದ ಗೋಡೆಗಳ ಮೇಲೆ ಪೇ ಫಾರ್ಮರ್ ಎಂಬ ಪೋಸ್ಟ್ಗಳನ್ನು ಅಂಟಿಸಿದ ರೈತ ಸಂಘ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ರೈತರ ಶೋಷಣೆ ಕಷ್ಟ ಕಾರ್ಪಣ್ಯ ತಪ್ಪಿದ್ದಲ್ಲ. ಯಾವ ಸರ್ಕಾರಕ್ಕೂ ರೈತರ ಸಮಸ್ಯೆಯನ್ನು ಬಗೆಹರಿಸುವ ಇಚ್ಛಾಶಕ್ತಿಯೇ ಇರೋದಿಲ್ಲ. ಕೆಲವರು ಅಧಿಕಾರ ದಾಹಕ್ಕೆ ರಾಜ್ಯದ ಚುಕ್ಕಾಣಿ ಹಿಡಿಯಲು ಅಂಬರಿಸುತ್ತಾರೆಯೇ ಹೊರತು ರಾಜ್ಯದ ರೈತರ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲು ಮನಸ್ಸು ಮಾಡುವುದಿಲ್ಲ. ನಿಮ್ಮ ಬೀದಿ ನಾಟಕವನ್ನ ನೋಡಿ ರೈತರು ಜರ್ಜರಿತರಾಗಿ ಹೋಗಿದ್ದಾರೆ. ನಿಮಗೆ ನೈತಿಕತೆ ಇದ್ದರೆ ರಾಜ್ಯದ ಜನಪರ ಮತ್ತು ರೈತರ ಪರವಾಗಿ ಕೆಲಸ ಮಾಡುವ ಯೋಚನೆ ಮಾಡ್ತಿದ್ರಿ. ಮತ ಹಾಕಿದ ರೈತ ಕೈ ಕೈ ಹಿಸುಕಿಕೊಳ್ಳುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಮೊದಲು ರೈತರು ಬೆಳೆದ ಬೆಳೆಗಳಿಗೆ ನ್ಯಾಯಯುತ ಬೆಲೆ ಕೊಡಿಸಿ ಎಂದು ರೈತ ಮುಖಂಡ ಶಿವಪುರ ಮಹದೇವಪ್ಪ ಕಿಡಿಕಾರಿದರು. ಗೌರವಾನ್ವಿತ ತಾಲೂಕಿನ ರೈತ ಬಂಧುಗಳೇ, ಏನು 11/7/2022 ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಯವರ ಮನೆಯನ್ನು ಮುಚ್ಚಿ ಹಾಕುವಂಥ ಸಂದರ್ಭದಲ್ಲಿ ಅವತ್ತಿನ ದಿನ ರಾಜ್ಯ ಸರ್ಕಾರ ರೈತರು ಎಲ್ಲೆಲ್ಲಿ ಸಿಕ್ಕಿದ್ರು ಬೆಂಗಳೂರಲ್ಲಿ ಅಲ್ಲಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಬೇರೆ ಬೇರೆ ಕಡೆ ತಗೊಂಡೋಗಿ ಇಲಾಖೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಾಮರಾಜನಗರ ರೈತ ಸಂಘ ಅವರ ಮುಖ್ಯಮಂತ್ರಿ ಮನೆಯನ್ನು ಮುತ್ತಿಗೆ ಹಾಕುವುದರ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಟ್ಟು ಅದಾದ ನಂತರ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಅದನ್ನು ಮಣಗೊಂಡು ಅವತ್ತೇ ಒಂದು ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದು ಆ ರೈತರ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಇನ್ನು 15 ದಿನಗಳೊಳಗೆ ನಾನು ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಸಭೆಯಲ್ಲಿ ಹೇಳಿದಂಥ ವಿಚಾರ ಇಡೀ ರಾಜ್ಯದ ಜನತೆ ಗೊತ್ತಿದೆ. ಅವತ್ತಿನಿಂದ ಇವತ್ತವರೆಗೂ ಕೂಡ ರೈತರು ಎಷ್ಟು ಸಾರಿ ಅವರಿಗೆ ಪ್ರತಿಭಟನೆ ಮಾಡಿದರೂ ಕೂಡ ಪತ್ರದ ಮುಖಾಂತರ ಅವರಿಗೆ ವ್ಯವಹಾರ ಮಾಡಿದರೂ ಕೂಡ ಮುಖ್ಯಮಂತ್ರಿಗಳು ರೈತರ ಸಮಸ್ಯೆಯನ್ನು ಬಗೆಹರಿಸುವುದರಲ್ಲಿ ವಿಫಲರಾಗಿದ್ದಾರೆ. ಶಿವಕುಮಾರ್, ದೇವರಹಳ್ಳಿ, ಅಮ್ಮಕ್ಟಿವೆ, ಗುಂಡ್ಲುಪೇಟೆ.
ಗ್ರಾಮ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ನಮ್ಮೆಲ್ಲ ಸದಸ್ಯರ ಸಹಕಾರದೊಂದಿಗೆ ಕೆಲಸ ಮಾಡುತ್ತೇನೆ ಎಂದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮೀನಾಕ್ಷಿ ನರಸಿಂಹಮೂರ್ತಿ ಗುಬ್ಬಿಯಲ್ಲಿ ತಿಳಿಸಿದರು. ಈ ಕುರಿತಾದ ಒಂದು ವರದಿಯಲ್ಲಿದೆ ನೋಡಿ. ಗುಬ್ಬಿ ತಾಲೂಕಿನ ಸಿಎಸ್ ಪುರ ಹೋಬಳಿಯ ಚಂಗಾವಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ಅವಿರೋಧವಾಗಿ ಆಯ್ಕೆಯಾಗಿ ಮಾತನಾಡಿದ ಅವರು, ಪಂಚಾಯಿತಿಯಿಂದ ಸ್ವಚ್ಛತೆ, ಕುಡಿಯುವ ನೀರು ಹಾಗೂ ನರೇಗಾ ಯೋಜನೆಯ ಅಡಿಯಲ್ಲಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸಹಕಾರ ಮಾಡಿ ಅಭಿವೃದ್ಧಿ ಮಾಡುತ್ತೇವೆ ಎಂದು ತಿಳಿಸಿದರು. ನಾವು ಅಧ್ಯಕ್ಷರಾಗಿ ಈ ಪಂಚಾಯಿತಿಯಲ್ಲಿ ಆಯ್ಕೆ ಆಗಿದ್ದೀವಿ. ಇನ್ನು ಮುಂದೆ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಎಲ್ಲ ಸೇರಿ ನಡೆಸಿಕೊಂಡು ಹೋಗ್ತೀವಿ. ಜೆಡಿಎಸ್ ಪಕ್ಷದ ಹೋಬಳಿ ಘಟಕದ ಕುಮಾರ್ ಮಾತನಾಡಿ, ಮಾಜಿ ಶಾಸಕ ಎಂಟಿ ಕೃಷ್ಣಪ್ಪ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರು ಕೈಜೋಡಿಸಿ ಕೆಲಸ ಮಾಡುತ್ತಾರೆ. ಈ ಪಂಚಾಯಿತಿ ಈ ಬಾರಿ ಜೆಡಿಎಸ್ ಪಕ್ಷದ ಹಿಡಿತಕ್ಕೆ ಬಂದಿದೆ ಎಂದು ತಿಳಿಸಿದರು. ಅಧ್ಯಕ್ಷರು ಇಲ್ಲಿನ ಅಭಿವೃದ್ಧಿ ಕಾರ್ಯಗಳನ್ನ ಉತ್ತಮವಾಗಿ ನೆರವೇರಿಸ್ತಾ ಇಲ್ಲ ಅಂತ ಹೇಳಿ ಇಲ್ಲಿರ್ತಕ್ಕಂತ ಎಲ್ಲ ಸದಸ್ಯರು ಅವಿಶ್ವಾಸವನ್ನ ಅವ್ರ ಮೇಲೆ ಮಾಡಿ ಅವ್ರನ್ನ ಕೆಳಗಿಳಿಸಿ ಈಗ ಜನತಾ ಪಕ್ಷದಿಂದ ಜನತಾ ಪಾರ್ಟಿಯಿಂದ ಮೀನಾಕ್ಷಿ ನರಸಿಂಹಮೂರ್ತಿಯವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಲ್ಲ ಸದಸ್ಯರು ಒಗ್ಗೂಡಿ. ಇನ್ನು ಮುಂದೆ ಚಂಗಾವಿ ಪಂಚಾಯತಿನಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ ಮೀನಾಕ್ಷಿಯವರ ನೇತೃತ್ವದಲ್ಲಿ ಈ ಪಂಚಾಯಿತಿಯನ್ನು ಎಲ್ಲ ಕಾರ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಎಲ್ಲರ ಸಹಕಾರವನ್ನು ಪಡೆದು ಇನ್ನು ಮುಂದೆ ಅಭಿವೃದ್ಧಿ ಮಾಡ್ತಾರೆ. ಜೊತೆಗೆ ಪಂಚಾಯತಿನಲ್ಲಿ ಬೇಕಾದಂಥ ಯಾವ್ಯಾವ ಅನುಕೂಲಗಳು ಬೇಕು, ಈಗ ಇಲ್ಲಿ ತೊಂದರೆ ಇರ್ತಕ್ಕಂಥ ಈ ಮಳೆಗಾಲದಲ್ಲಿ ತೊಂದರೆ ಆಗಿದೆ, ಅದಕ್ಕೆಲ್ಲ ಬೇಕಾದಂಥ ಅನುದಾನಗಳನ್ನು ಯಾವ ರೀತಿ ಬರುತ್ತೋ ಅದನ್ನು ಉಪಯೋಗಿಸ್ಕೊಂಡು ಎಲ್ಲರನ್ನು ಒಟ್ಟಿಗೆ ತೊಗೊಂಡು ಮಾಡ್ಕೊಂಡು ಹೋಗ್ತಾರೆ. ಈ ಇಲ್ಲಿ ಜನತಾದಳದ ಅಧ್ಯಕ್ಷ ಆಗಿರ್ತಕ್ಕಂಥ ಮೀನಾಕ್ಷಿ ನರಸಿಂಹಮೂರ್ತಿ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಈ ಕ್ಷೇತ್ರದ ಹೋಬಳಿಯ ಅಧ್ಯಕ್ಷನಾಗಿ ಇನ್ನು ಚುನಾವಣಾ ಅಧಿಕಾರಿಯಾಗಿ ತಹಸೀಲ್ದಾರ್ ಬಿ ಆರತಿ, ಉಪತಹಸೀಲ್ದಾರ್ ಶ್ರೀನಿವಾಸ್ ಅಭಿವೃದ್ಧಿ ಅಧಿಕಾರಿ, ಉಪಾಧ್ಯಕ್ಷೆ ಪದ್ಮಾವತಿ ಶೇಖರ್, ಸದಸ್ಯರಾದ ಲತಾ ಜೈರಾಮ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಪ್ರಸನ್ನ ದೊಡ್ಗುಣಿ, ಅಮೋಕ್ ಟಿವಿ, ಗುಬ್ಬಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ಎದುರಿಗಿರುವ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ 30 ವರ್ಷದ ಅರಳಿ ಮರ ಬೆಳೆದಿದ್ದು ಆಕಸ್ಮಿಕವಾಗಿ ರಸ್ತೆಯಲ್ಲಿ ಹೋಗುತ್ತಿರುವ ಸ್ವಿಫ್ಟ್ ಡಿಸೈರ್ ಕಾರಿನ ಮುಂದಿನ ಗಾಜಿನ ಮೇಲೆ ಮುರಿದು ಬಿದ್ದಿದೆ. ಈ ಘಟನೆಯಿಂದ ಅದೃಷ್ಟವಶಾತ್ ಕಾರು ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಳೆ ಬಸ್ ಸ್ಟ್ಯಾಂಡ್ ಎದುರಿಗಿರುವ ಶ್ರೀ ಹನುಮಾನ ದೇವಸ್ಥಾನದ ಎದುರಿಗೆ ಸಾವಿರಾರು ಜನ ಓಡಾಡುವ ರಸ್ತೆ ಇದಾಗಿದ್ದು ಅಲ್ಲಿ ಸಂಚಾರಿಗಳ ಮೇಲೆ ಬೀಳದೆ ನೇರವಾಗಿ ಸ್ವಿಫ್ಟ್ ಡಿಸೈರ್ ಕಾರಿನ ಮುಂಭಾಗ ಗಾಜಿನ ಮೇಲೆ ಬಿದ್ದಿದೆ. ಕಾರಿನ ಮಾಲೀಕ ಆಸ್ಪಾಕ ಧಾರವಾಡ್ ಎಂದು ತಿಳಿದು ಬಂದಿದೆ. ಮರ ಬಿದ್ದ ಕಾರಣಕ್ಕೆ ಟ್ರಾಫಿಕ್ ಜಾಮ್ ಆಗಿತ್ತು. ಈ ಸ್ಥಳದಲ್ಲಿ ಆಕಸ್ಮಿಕವಾಗಿ ಒಂದು ಜೆಸಿಬಿ ಹಾದು ಹೋಗುವ ವೇಳೆ ಸಾರ್ವಜನಿಕರು ಜೆಸಿಬಿ ಚಾಲಕನಿಗೆ ವಿನಂತಿ ಮಾಡಿಕೊಂಡರು. ಸಾರ್ವಜನಿಕರ ಮಾತಿಗೆ ಚಾಲಕನು ಸ್ಪಂದಿಸಿ ರಸ್ತೆಯಲ್ಲಿ ಬಿದ್ದ ಮರವನ್ನು ರಸ್ತೆ ಬದಿ ಸರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇರನಗೌಡ ಪಾಟೀಲ್, ಅಮೋಕ್ ಟಿವಿ, ಬೆಳಗಾವಿ. ಅಕ್ಟೋಬರ್ 9ರಂದು ನಡೆಯುವ ವಾಲ್ಮೀಕಿ ಜಯಂತಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಚಿಂತಾಮಣಿಯಲ್ಲಿ ಸೋಮವಾರ ಕರೆದಿದ್ದ ಪೂರ್ವಭಾವಿ ಸಭೆಗೆ ವಾಲ್ಮೀಕಿ ಮುಖಂಡರು ಬಹಿಷ್ಕರಿಸಿದ್ದಾರೆ. ಈ ಕುರಿತಾದ ಒಂದು ವರದಿಯಲ್ಲಿದೆ ನೋಡಿ. ಸೋಮವಾರ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಸಮುದಾಯಕ್ಕೆ ಶೇಕಡ 7.5ಕ್ಕೆ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು ಎಂದು ರಾಜ್ಯದಾದ್ಯಂತ ವಾಲ್ಮೀಕಿ ಸಮುದಾಯ ಒತ್ತಾಯ ಮಾಡುತ್ತಿದ್ದು ಇದರಿಂದ ಈ ಬಾರಿ ನಡೆಯುವ ವಾಲ್ಮೀಕಿ ಜಯಂತಿಯನ್ನು ಬಹಿಷ್ಕಾರ ಮಾಡುತ್ತೇವೆ ಎಂದರು. ಅಷ್ಟೇ ಅಲ್ಲದೆ ಮೀಸಲಾತಿ ಹೆಚ್ಚಳಕ್ಕೆ ವಾಲ್ಮೀಕಿ ಗುರುಪೀಠದ ಪರಮಪೂಜ್ಯ ಪ್ರಸನ್ನಾನಂದ ಸ್ವಾಮೀಜಿರವರು ಕಳೆದ 236 ದಿನಗಳಿಂದ ಧರಣಿ ಮಾಡುತ್ತಿದ್ದರು. ಸರ್ಕಾರ ಸ್ವಾಮೀಜಿಗಳ ಧರಣಿಯನ್ನು ಕಡೆಗಣಿಸಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಜನಾಂಗಕ್ಕೆ ಮೀಸಲಾತಿ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಬಹಳ ದಿವಸಗಳ ನಮ್ಮ ಹೋರಾಟ ಏನಿದೆ ಅದರ ಅಂಗವಾಗಿ ನಮ್ಮ ವಾಲ್ಮೀಕಿ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ನಿರಂತರವಾಗಿ 135 ದಿವಸಗಳು ಇವತ್ತಿಗೆ 235 ದಿವಸಗಳು ಇವತ್ತಿಗೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಸಂತೋಷ ಕೂಟದಲ್ಲಿ ಪಾಲ್ಗೊಳ್ಳುವಂಥದ್ದು ನಮಗೆ ನೋವನ್ನು ತಂದಿದೆ. ಆ ಕಾರಣಕ್ಕೋಸ್ಕರ ನಾವು ಯಾರೂ ಕೂಡ ಇವತ್ತಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಮತ್ತು
ಎಂಟನೇ ತಾರೀಕು ಏಳನೇ ತಾರೀಕು ಏನು ಮೀಟಿಂಗ್ ಕರೆದಿದ್ದಾರೆ, ಬಹುಶಃ ಆ ಮೀಟಿಂಗಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿ ಸಮಸ್ಯೆಯನ್ನು ಇತ್ಯರ್ಥ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನಿಂದ ಕೂಡ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಫ್ರೀಡಮ್ ಪಾರ್ಕ್ಗೆ ಹೋಗೋರಿದ್ದೀವಿ. ಆ ಕಾರಣಕ್ಕೋಸ್ಕರ ಒಂಬತ್ತನೇ ತಾರೀಕು ಮುಂದಿನ ತಿಂಗಳ ಒಂಬತ್ತನೇ ತಾರೀಕು ಈ ತಿಂಗಳು ಒಂಬತ್ತನೇ ತಾರೀಕು ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಬಹಿಷ್ಕಾರ ಹಾಕಿದ್ದೀವಿ. ಇದು ಇಲ್ಲೇ ಒಂದು ಕಡೆಯೇನಲ್ಲ, ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ನಾವು ಕೂಡ ಇಲ್ಲಿ ಬಹಿಷ್ಕಾರವನ್ನು ಹಾಕಿ ಇನ್ನು ರಾಜ್ಯದಾದ್ಯಂತ ವಾಲ್ಮೀಕಿ ಸಮುದಾಯ ವಾಲ್ಮೀಕಿ ಜಯಂತಿ ಬಹಿಷ್ಕಾರ ಮಾಡಬೇಕು ಎಂದು ನಿರ್ಧಾರ ಮಾಡಿದ್ರಿಂದ ತಾಲೂಕು ಮಟ್ಟದಲ್ಲಿ ನಾವು ಬಹಿಷ್ಕಾರ ಮಾಡುತ್ತಿದ್ದೇವೆ. ಹೀಗೆಂದು ವಾಲ್ಮೀಕಿ ಸಮುದಾಯ ಮುಖಂಡರು ಪೂರ್ವಭಾವಿ ಸಭೆಯನ್ನು ಬಹಿಷ್ಕಾರ ಹಾಕಿದರು. ರಾಜನಹಳ್ಳಿಯಿಂದ ರಾಜಧಾನಿಗೆ ಅನ್ನುವಂತ ರೀತಿಯಲ್ಲಿ 370 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಅದಾದ ಮೇಲೆ ಕೇವಲ ಒಂದು ತಿಂಗಳಲ್ಲಿ ನಿಮಗೆ ಮೀಸಲಾತಿಯನ್ನು ಒದಗಿಸ್ತೀವಿ ಅಂತೇಳಿ ಇದುವರೆಗೂ ಒಂದು ವರ್ಷ ಆಗಿದೆ. ನಾಗಮೋಹನ್ ದಾಸ್ ವರದಿಯನ್ನು ಸಹ ರೆಡಿಯಾಗಿದೆ, ಅದನ್ನು ಕೂಡಲೇ ಅನುಷ್ಠಾನಕ್ಕೆ ತರದಿರ ಮೀನಾಮೇಷವನ್ನು ಎಣಿಸುವಂಥ ಸರ್ಕಾರವನ್ನು, ಮತ್ತು ಅದೇ ರೀತಿಯಲ್ಲಿ ಸ್ವಾಮೀಜಿಗಳು 236 ದಿವಸದಿಂದ ಅಧೋರಾತ್ರಿ ಸತ್ಯಾಗ್ರಹವನ್ನು ಮಾಡ್ತಾಯಿದ್ರು ಸಹ ದಿವ್ಯ ನಿರ್ಲಕ್ಷ್ಯದಿಂದ ನಾಚಿಕೆಗೆಟ್ಟಂಥ ಸರ್ಕಾರ ಇದುವರೆಗೂ ಸಹ ಸ್ಪಂದಿಸಿಲ್ಲ. ಅದಕ್ಕೆ ಇವತ್ತು ರಾಜ್ಯ ಸರ್ಕಾರದಿಂದ ಬರುವಂಥ 9ನೇ ತಾರೀಕು ವಾಲ್ಮೀಕಿ ಜಯಂತಿಯನ್ನು ಆಚರಿಸಬೇಕಂತ ಪೂರ್ವಭಾವಿ ಸಭೆಯನ್ನು ಈ ಸಭೆ ಕರೆದಿತ್ತು. ಈ ವೇಳೆ ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.